विद्यातीर्थ गुरुर्जयत्यभिनवो लोकान् सदा पालयन्। அந்தர்முக சமாராத்திய அந்தர்முகன் அப்படின்னாக்க பலி விஷயங்கள் எதிலையும் மனசு ஈடுபடாதுக்கு கேவலம் பகவத் விஷயத்திலேயே எவனுடைய மனசு ஈடுபடுறதோ அவன்தான் அந்தர்முகன். அப்பேற்பட்ட அந்தர்முகனுடைய பூஜைத்தான் அம்பாளுக்கு ரொம்ப பிரீத்திகரமாகும். இந்த சந்தர்ப்பத்தில் எனக்கு ஒரு விஷயம் ஞாபகம் வருது. நானும் எங்கள் குருநாதரும் வட இந்தியாவில் யாத்திரை பண்ணினோம். யாத்திரை பண்ணின போது அங்கே தாரகீஸ்வரங்கிற ஒரு க்ஷேத்திரம், சிவக்ஷேத்திரம், அந்த க்ஷேத்திரத்தில் பகவானுக்கு அங்கே ஒரு மடம் இருக்கு, நம்ம அத்வைத்த மடம், அத்வைத சம்பிரதாய மடம். அந்த மடாதீசர் சுவாமிகள் எங்கள் குருநாதர் பேரில் ரொம்ப ஸ்ரத்தையும் பக்தியும் வைத்து கொண்டிருந்தார். அவர் வந்து அது கல்கத்தாக்கு பக்கத்தில், அவர் வந்து அன்றைக்கி பகவானுக்கு பூஜை செய்யணும், தாரகேஸ்வர பகவானுக்கு பூஜை செய்யணுங்கிறதுக்கு ஏற்பாடு பண்ணியிருந்தார். மகாசன்னிதானத்துக்கும் தனியாக பூஜா திரவியங்கள் ஏற்பாடு பண்ணினார், எனக்கும் தனியாக பூஜா திரவியம் ஏற்பாடு பண்ணினார், தானும் பூஜை செய்யறதுக்கு ஏற்பாடு பண்ணிட்டார். மூணு பேர் அங்கே உள்ளே போனோம், போய் உட்கார்ந்தோம். நான் பூஜை பண்ண ஆரம்பித்தேன். அவருடைய ரீதியில் வங்காதி சம்பிரதாயத்தில் அவர் பூஜை பண்ண ஆரம்பித்தார். மகாசன்னிதானம் இப்படியே உட்கார்ந்தார். முக்கால் மணி நேரம் பூஜை பண்ணி நானும் பூஜை பண்ணிட்டேன், சுவாமிகளும் பூஜை பண்ணிட்டார், மகாசன்னிதானம் அப்படியே இருந்தார். பூஜை முடிஞ்சது. அப்புறம் ஒரு அஞ்சு நிமிஷத்துக்கு மகாசன்னிதானம் கண்ணை திறந்தார். சுவாமி பூஜையை ரொம்ப நன்னா பண்ணினேன் அப்பா, திருப்தியாக பண்ணினேன், ரத்ன சிம்மாசனத்தில் சுவாமியை உட்காத்து வச்சேன், அநேக விதமான பூஜா திரவியங்களை வச்சு சுவாமி ஆராதனை பண்ணினேன், அநேக விதமான ஸ்தோத்திரங்கள் பண்ணினேன், சுவாமி பரமானந்தப்பட்டான், திருப்திப்பட்டான் அப்படின்னு சொன்னேன். அங்கே இருந்து பூஜா தேவி அங்கேயே இருந்தது. சின்னடான்னு கேட்டாக்கு அவர் அந்த மானச பூஜையை அவ்வளவு அழகாக பண்ணி பரம திருப்தியை அடைந்தார். ஏன்னா பகவான் வந்து அந்த மானச பூஜைக்கு ரொம்ப பிராசஸ்தியம் கொடுப்பான்னு சொல்லி அந்த மானச பூஜை பண்ணி குருநாதர் பரம திருப்தி அடைந்தார். அந்த அந்தர்முக சமாராத்தியாங்கிற நாமம் அன்னைக்கு மகாசன்னிதானத்தை நான் பார்த்தேன். அவர் அந்தர்முகராக இருந்த அந்த மானச பூஜையை அத்தியந்தமான சிரத்தையிலே பண்ணி சிரத்தையினாலே பண்ணிட்டார். அதனால நமக்கு வேண்டியது நாம் பகவானுடைய பூஜைக்கு உட்கார்ந்த போது கூடுமான வரையிலும் வழி விஷயங்களை நாம் கவனிக்காதக்கு, வழி விஷயங்கள் பக்கம் நம்ம மனசு போகாதக்கு, அந்த பகவான் விஷயத்திலேயே நம்ம மனசு போகணும், அதுக்கு நாம் முயற்சி பண்ணணும். அதுதான் பகவத் பாதாள் சொன்னது, பவது பவதர்த்தம் மம மனஹா, உன் பாதார விந்தத்தை நான் மனசை அர்ப்பிச்சுடுறேன். இந்த மாதிரி நாம் செய்யக்கூடிய பூஜை அது ரொம்ப பலப்பிரதமாகும், பலத்தை கொடுக்கும், அதுதான் நிஜமான பூஜை. இந்த வழி தோற்றத்துக்காக செய்யக்கூடிய பூஜை அது சும்மா பகிர்முக சுதர்லபாங்கிற மாதிரி. இப்பேற்பட்ட ஒரு அத்தியந்தமான ஸ்ரத்தை பகவான் எல்லாருக்கும் அனுகிரகம் பண்ணட்டும்னு நான் பகவானை பிரார்த்திக்கிறேன். எல்லாருக்கும் அப்பேற்பட்ட ஒரு உத்தமமான ரீதியிலே பகவதாராதனை செய்யக்கூடிய ஒரு பாக்யம் கிடைக்கட்டும் என்று எல்லாருக்கும் நான் ஆசீர்வாதம் பண்றேன்.
சஞ்ஞானம் மே ப்ரஹஸ்பதி சஞ்ஞானம் சவிதாகரத் சஞ்ஞானம் அஸ்வினா யுவம் யமஹ்யன்யச்சதம் உபச்சாயாமி வக்ரனே அகன்ம சர்மதே வயம் அக்னே ஹிரண்யசந்திருஷஃ ஹரிஹ ஓம். தர்ம சம்ஸ்தாபனார்த்தாய ஸ்ரீமத் ஆத்யசங்கர பகவத்பாதாச்சாரியைஹி சம்ஸ்தாபிதஸ்ய ஸ்ரீ தக்ஷிணாம்நாய ஸ்ரீ சாரதாபீடஸ்ய பஞ்சத்ரிம்ஷத்தமானாம் ஸ்ரீமத் ஜகத்குருணாம் ஸ்ரீ அபிநவ வித்யாதீர்த்தஸ்வாமி பாதானாம் சரணாரவிந்தயோ சாஷ்டாங்கம் பிரணிபத்ய தேஷாமேவ ஜயந்தியுத்சவ சந்தர்ப்பே அமிஷாம் ஸ்ரீமத் அபிநவ வித்யாதீர்த்தஸ்வாமி பாதானாம் அதிவிஸ்தரே ஜீவனசரித்தே கஞ்சன சரிதாம்சம் ஸ்வீகிருத்ய ஸ்ரீசரணான் ஸ்மராம. அமிபிஹி சுவாமிபிஹி ஸ்ரீ மடஸ்ய உன்னத்யை பஹூனி காரியாணி அகாரிஷத தேஷு ஸ்ரீ மலஹானிகேஸ்வர தேவாலயஹ ஸ்ரீ சுரேஸ்வராச்சாரிய சமாதிஸ்தலம் பாடசாலா யஜ்ஞசாலா இத்யா இதி ஏதேஷாம் ஜிர்ணோத்தார காரியாணி பிராமுக்கியேன சந்தி. ரூபேண மச்சித்தம் பங்கீகிருதமபூத்யயா கிங்கரேயஸ்ய சாமாயா சங்கராச்சாரியமாஶ்ரயே சதாசிவசமாரம்பாம் சங்கராச்சாரியமத்யமாம் அஸ்மதாச்சாரிய பர்யந்தாம் வந்தே குரு பரம்பராம். விவேகினம் மஹாப்ரஜ்ஞம் தைரியோதார்ய க்ஷமாநிதிம் சதாபிநவ பூர்வந்தம் வித்யாதீர்த்தகுரும் பஜே. பாரதே கருணாபாத்ரம் பாரதே பதபூஷணம் பாரதே பதமாரூடம் பாரதே தீர்த்தமாஶ்ரயே வித்யா விநய சம்பன்னம் வீதராகம் விவேகினம் வந்தே வேதாந்த தத்வஜ்ஞம் விதுஷேகர பாரதி. ஜகத்குரு பிராதஸ்மரணீயான் வித்யா தபோமூர்த்தி ஜகத்குரு ஸ்ரீ ஸ்ரீ பாரதி தீர்த்தா மகாஸ்வாமி பாதான் ஏவம் தத் கரகமல சஞ்சாதான் ஜகத்குரு ஸ்ரீ ஸ்ரீ விதுசேகர பாரதி மகாஸ்வாமினஸ்ச நத்வா சமவேதான் விதுஷஸ்ச நத்வா அஸ்மின் சாரதாபீடே பஞ்சத்ரிம்ஷத்தமாச்சாரிய ரூபேண விராஜிதான் ஜகத்குருன் பிராதஸ்மரணீயான் வித்யாதீர்த்த மகாஸ்வாமினா ஜெயந்தியுத்சவ சபாயாம் தேஷாம் விஷயே கிஞ்சித் வக்தும் யதாமதி பிரயதே. எதாவத் பர்யந்தம் வித்யார்த்திபிஹி தேஷாம் சரித்ரானவர்ணனம் கிருதம் தேஷாம் மகாத்மனாம் விஷயே யத் உச்சதே சேதபி தத் அல்பமேவ பவதி தாதிருஷஃ மகாந்தஃ தே. தேஷாம் சரித்திரம் பட்டாமஹ ஷ்ருணுமஶ்சேத் அஸ்மாகமபி தர்மே ஸ்ரத்தா வர்தத உற்சாஹோபி வர்தத. தாதிருஷம் புண்ணியசாரித்ரம் தேஷாம் பால்யே ஏவ சந்நியாசம் ஸ்வீகிருதவந்தஹ இமே. பரந்து பால்யம் தேஷாம் ஷரீரஸ்யைவ ஆசீத். யதஹ அத்ர யே பீடாதிபதயஹ பவந்தி தே மஹிமான்விதாஹ ஏவ அத்ர அத்ர பீட்டே யே விராஜிதாஹ தே தெய்வாம்ச சம்பூதா ஏவ இத்யத்ர ந கோபி சம்சயலேஷஹ. பால்யேவ இமே நிர்விகல் சவிகல்ப சமாதி ஸ்திதிம் நிர்விகல்ப சமாதி ஸ்திதிம் ஸ்திதிமபி அனுபூதவந்தஹ இதி சரித்ரே பஷ்யாமஹ. சம்சாரம் பரித்யஜ்ய தூரே சர்வமபி வ்யவஹாரம் பரித்யஜ்ய யைஹி யோகானுஷ்டானம் க்ரியதே பஹுகாலானந்தரம் தைஹி சமாதி ஸ்திதிஹி அனுபூயதே தாதிருஷி சமாதி ஸ்திதிஹி அல்பேவ காலே ஏதைஹி சாதிதம் தத்ராபி நிர்விகல்ப சமாதி ஸ்திதிம் அனுபூதவந்தஹ இமே சேத் தர்ஹி கிமு வக்தவ்யம் தஸ்மின் விஷயே. ஏதேஷாம் சாரித்ர்யம் பஷ்யாமஶ்சேத் இமே சாஸ்திரஜ்ஞாஹ ஆசன் ப்ரத்யுத்பன்ன மதயஹ ஆசன் இதி ஜ்ஞாயதே. கைஷ்சித் பிரஷ்னஹ க்ருதஹ சநாதன வைதிக தர்மே விக்ரஹாராதனம் க்ரியதே ஏதத் கதம் யுஜ்யதே இதி.
ವಿಗ್ರಹಾರಾಧನಂ ಕ್ರಿಯತೆ ಚೇತ್ ಭಗವತಃ ಮಾಹಾತ್ಮಸ್ಯ ಕುಂಠಿತತ್ವಮೇವ ಆಗತಂ ಖಲು. ಯತಃ ಭಗವಾನ್ ತಸ್ಮಿನ್ನೇವ ಪ್ರದೇಶೆ ಅಸ್ತಿವ ಸಹ ಸರ್ವವ್ಯಾಪೀತ್ಯುಚ್ಯತೆ ವಿಗ್ರಹಾರಾಧನಂ ಕ್ರಿಯತೆ ಚೇತ್ ಭಗವಾನ್ ತತ್ರೈವ ಅಸ್ತಿ ಅನ್ಯತ್ರ ನಾಸ್ತಿ ಇತಿ ಆಗಚ್ಛತಿ ಖಲು ಇತಿ ಚೇತ್ ತದಾನಿಂ ಶ್ರೀಚರಣೇರುಕ್ತಂ ಭವದ್ಭಿಃ ಏವಂ ನ ಚಿಂತನೀಯಂ ಅಸ್ಮಾಕಂ ವೇದೇ ಭಗವಾನ್ ಸರ್ವವ್ಯಾಪೀತಿ ವರ್ತತೆ ಉಪನಿಷದ್ಯಪಿ ಉಚ್ಯತೆ ಸಹ ನಿರ್ಗುಣಃ ನಿರಾಕಾರಃ ಇತ್ಯುಚ್ಯತೆ ತಥಾಪಿ ವಿಗ್ರಹಾರಾಧನಂ ಅಸ್ಮಾಕಂ ಧರ್ಮೇ ಕುತಃ ಅಸ್ತಿ ಚೇತ್ ಸಾಧನಾ ಕರಣೀಯ ಚೇತ್ ಕಿಂಚಿತ್ ಅವಲಂಬನಂ ಆವಶ್ಯಕಂ ತತ್ಕೃತೆ ಏವ ವಿಗ್ರಹ ಕಲ್ಪನಾ ವರ್ತತೆ. ನಿರ್ಗುಣಃ ನಿರಾಕಾರಃ ಇತ್ಯುಚ್ಯತೆ ಚೇತ್ ಮೂರ್ತಿ ಪರಿಕಲ್ಪನಂ ನ ಭವತಿ ತದಾನಿಂ ಧ್ಯಾನಾದಿಕಂ ಕರ್ತುಂ ನ ಶಕ್ಯತೆ. ಧ್ಯಾನಂ ಕರಣೀಯಂ ಚೇತ್ ಕಿಂಚಿದ್ ವಸ್ತು ಭವೇತ್. ಯತಃ ಆಬಾಲ್ಯಾದ್ ವಯಂ ಪ್ರಪಂಚಂ ಪಶ್ಯಾಮಃ ಕಸ್ಯಾಂಚಿದ್ ಮೂರ್ತಿಃ ಮೂರ್ತಾವೇವ ಅಸ್ಮಾಕಂ ಬುದ್ಧಿಃ ಸ್ಥಿರತರಾ ಭವತಿ. ತತ್ರೇ ಭಗವತಃ ಮೂರ್ತಿಃ ಏವಂ ಭವತಿ ಇತಿ ತತ್ರ ನಿರಂತರ ಚಿಂತನಂ ಕ್ರಿಯತೆ ಚೇತ್ ತದನಂತರಂ ಸಹ ಅನುಷ್ಠಾನಾದಿಕಂ ಕರ್ತುಂ ಶಕ್ತೋ ಭವತಿ. ಯದಿ ತಸ್ಯ ಭಗವತಃ ಆಕಾರಃ ನಾಸ್ತಿ ಗುಣಃ ನಾಸ್ತಿ ಇತ್ಯುಚ್ಯತೆ ಚೇತ್ ಧ್ಯಾನಂ ಕರ್ತುಂ ಸಹ ಅಶಕ್ತೋ ಭವೇತ್. ಉತ್ತಮಾಧಿಕಾರಿಣಃ ತಥಾ ಕುರಿಯುಃ ಪರಂತು ಮಧ್ಯಮಾಧಿಕಾರಿಣಾಂ ಅಧಮಾಧಿಕಾರಿಣಾಂ ತಥಾ ಕರ್ತುಂ ನ ಶಕ್ಯತೆ. ತೇಷಾಮಪಿ ಜನ್ಮನಃ ತೈರಪಿ ಜನ್ಮನಃ ಸಾಫಲ್ಯಂ ಸಂಪಾದನೀಯಂಚೇತ್ ತರ್ಹಿ ಮೂರ್ತಿ ಪರಿಕಲ್ಪನಂ ಆವಶ್ಯಕಂ ಭವತಿ ತತ್ಕೃತೇ ಏವ ವರ್ತತೆ ಪರಂತು ಮೂರ್ತಾವೇವ ಭಗವಾನ್ ಅಸ್ತಿ ಇತಿ ಬುದ್ಧಿಃ ನ ಯುಕ್ತ. ಅತೇವ ಅಸ್ಮಾಭಿಃ ಪೂಜಾವೇಲಾಯಾಮಪಿ ನಾರಾಯಣಾಯ ನಮಃ ನಾರಾಯಣಾಯ ಇದಂ ಅರ್ಘ್ಯಂ ನಾರಾಯಣಾಯ ಇದಂ ಸ್ಥಾನಂ ಇತ್ಯುಚ್ಯತೆ ನತು ಶಿಲಾಯಾಃ ಇದಂ ಅರ್ಘ್ಯಂ ಶಿಲಾಯಾಃ ಇದಂ ಪಾದ್ಯಮಿತಿ ನೋಚ್ಯತೆ ಅಸ್ಮಾಭಿಃ. ತತ್ರ ಭಗವದ್ಬುದ್ಧಿರೇವ ಕ್ರಿಯತೆ ನಾರಾಯಣಾಯ ಇತ್ಯೇವ ತತ್ರ ವ್ಯವಹಾರ ಕ್ರಿಯತೆ ಶಿಲಾಯೈ ಇತಿ ವ್ಯವಹಾರ ನ ಕ್ರಿಯತೆ. ಅನೇನ ಕಿಂ ಜ್ಞಾಯತೆ ತತ್ರ ವಿಗ್ರಹೇ ಭಗವನ್ಮೂರ್ತಿ ಕಲ್ಪ್ಯತೆ ಅಸ್ಮಾಭಿಃ. ಅತೈವ ಪ್ರಾಣಪ್ರತಿಷ್ಠಾಪನಾದಿಕಂ ಕ್ರಿಯತೆ ವಿಗ್ರಹೇವ ಭಗವಾನ್ನ ವಿಗ್ರಹೇಪಿ ಭಗವಾನ್ ಅಸ್ತಿ ಇತಿ ಬುದ್ಧಿ ಅಸ್ಮಾಭಿಃ ಕ್ರಿಯತೆ. ಅಯಂ ವ್ಯವಹಾರ ಅಸ್ಮಾಕಂ ಮತೇವ ನ ಅಪಿತು ಸಾರ್ವಲೌಕಿಕಃ ಅಯಂ ವ್ಯವಹಾರಃ ವರ್ತತೆ. ಯಥಾ ಪಟೇ ಅಸ್ಮಾಕಂ ನಾಯಕಸ್ಯ ಚಿತ್ರಂ ಲಿಖಾಮಃ ತತ್ರ ಸರ್ವತ್ರಾಪಿ ಅಯಂ ಅಸ್ಮದೀಯಃ ನಾಯಕಃ ಇತಿ ವ್ಯವಹಾರಃ ಸರ್ವೈಃ ಕ್ರಿಯತೆ. ಅತೇವ ತಸ್ಮಿನ್ ಚಿತ್ರೆ ಉಚ್ಛಿಷ್ಟಸ್ಯ ನಿಕ್ಷೇಪಃ ಕ್ರಿಯತೆ ಚೇತ್ ಜನಾಃ ಕ್ರುದ್ಧಾಃ ಭವಂತಿ. ಕಿಂ ತಚ್ಚಿತ್ರಮೇವ ನಾಯಕೋ ವಾ ನ ಪರಂತು ತತ್ರ ಉಚ್ಛಿಷ್ಟಾದೀನಾಂ ತತ್ರ ನಿಕ್ಷೇಪಃ ಕ್ರಿಯತೆ ಚೇತ್ ಜನಾಃ ಕ್ರುದ್ಧಾಃ ಭವಂತಿ. ಪರಂತು ಸಹ ನಾಯಕಃ ಪುರಸ್ತಾದಸ್ತಿ ಚೇತ್ ತದಾನಿಂ ಇದಾನಿಂ ಭವತಾ ನಾಯಕಃ ಕಃ ಇತಿ ಪ್ರಶ್ನಃ ಕ್ರಿಯತೆ ಚೇತ್ ಯಃ ಪುರಸ್ಥಿತಃ ತತ್ರೇವ ಅಂಗುಲಿ ನಿರ್ದೇಶಃ ಕ್ರಿಯತೆ ಅಯಮೇವ ಅಸ್ಮಾಕಂ ನಾಯಕಃ ನತು ಏತಚ್ಚಿತ್ರಮಿತಿ. ಪರಂತು ಯದಾ ನಾಯಕಃ ಪುರಸ್ತಾ ನಾಸ್ತಿ ತದಾನಿಂ ಭವತಾ ನಾಯಕಃ ಕಃ ಇತಿ ಚೇತ್ ಚಿತ್ರಸ್ಯ ಪ್ರದರ್ಶನಂ ಕ್ರಿಯತೆ. ಏವಂಚ ಸಾಕ್ಷಾದಸ್ತಿ ಚೇತ್ ಆ ನಾಯಕ ಬುದ್ಧಿ ಅನ್ಯತ್ರ ನಾಸ್ತಿ ಚೇತ್ ಅತ್ರ ಬುದ್ಧಿ ಕ್ರಿಯತೆ. ಪರಂತು ಸರ್ವೇಪಿ ಜಾನಂತೇವ ಚಿತ್ರಮೇವ ನಾಯಕೋ ನ ಇತಿ. ಪರಂತು ತಚ್ಚಿತ್ರಮಸ್ತಿ ಚೇತ್ ತಸ್ಯ ಪ್ರತಿಬಿಂಬ ಅಸ್ಮಾಕಂ ಮನಸಿ ಭವತಿ ಸಹ ನಾಯಕಃ ಇತ್ಯೇವ ಧೀ ಸರ್ವೇಷಾಂ ವರ್ತತೆ ತದ್ವದೇವ ವಿಗ್ರಹಾರಾಧನೆಯಪಿ ಏವಮೇವ ಬುದ್ಧಿರಸ್ತಿ ಕೇವಲಂ ಸಾಧಕಾನುಗ್ರಹಾಯೈವ ವಿಗ್ರಹ ಕಲ್ಪನಾ ವರ್ತತೆ. ಭಗವಾನ್ ತು ಸಹ ಸರ್ವವ್ಯಾಪಿ ಏವ ಇಯಂ ವ್ಯವಸ್ಥಾ ಅಸ್ಮಾಕಂ ಮತೆ ವರ್ತತೆ ಏತತ್ ಸಾಧಕಾನಾಂ ಸೌಕರ್ಯಮೇವ ಸಂಪಾದಯತಿ ಅತಃ ತತ್ರ ತಸ್ಯ ನಿಂದಾ ನ ಕರಣೀಯ ಇತಿ ಶ್ರೀಚರಣೈರುಕ್ತಂ. ಏವಮೇವ ಯದಾ ಯದಾ ವಿಜಯಯಾತ್ರಾಂ ಯತ್ರ ಯತ್ರ ಇಮೆ ವಿಜಯಯಾತ್ರಾಂ ಕೃತವಂತಃ ತತ್ರ ಸರ್ವತ್ರಾಪಿ ಏತಾದೃಶಾಃ ಬಹವಃ ಆಗತ್ಯ ಪ್ರಶ್ನಂ ಕೃತ್ವಾ ಸದುತ್ತರಂ ಸ್ವೀಕೃತ್ಯ ತೇ ಇತಃ ಪೂರ್ವಂ
ಅನ್ಯಥಾ ಅನ್ಯಥಾ ಜ್ಞಾನಂ ಯತ್ ಸಂಪಾದಿತಂ ತಸ್ಯ ಸರ್ವೇಷಾಮಪಿ ನಿರಾಸಂ ತೇತೇ ಭಕ್ತಃ ಕೃತವಂತಃ. ಏವಂಚ ಇಮೇ ಗುರವಃ ಲೋಕಾನುಗ್ರಹ ತತ್ಪರಾಃ ಭವಂತಿ ಇತ್ಯತ್ರ ನಿದರ್ಶನಭೂತಾ ಇಮೇ. ವಾರಂ ವಾರಂ ದೇಶಪರ್ಯಟನಂ ಕೃತ್ವಾ ಧರ್ಮಜಾಗೃತಿಃ ಏತೈಃ ಕೃತಃ. ಯಥಾ ಸೂರ್ಯಃ ನಿತರಾಂ ಲೋಕಾನ್ ಪರಿಪಾಲಯತಿ ತದ್ವತ್ ಇಮೇ ಜಗದ್ಗುರುಃ ಅಪಿ ಶ್ರೀ ಶಂಕರ ಭಗವತ್ಪಾದಾಚಾರ್ಯಾಃ ಅಪಿ ಇದಾನೀಮಪಿ ಅಸ್ಮಾಕಂ ಅನುಗ್ರಹಂ ಕುರ್ವಂತಿ ಇತಿ ಬುದ್ಧಿಃ ಅಸ್ಮಾಕಂ ಸರ್ವೇಷಾಂ ಭವತು. ವಯಂ ಇತೋಪಿ ಭಕ್ತಿಶ್ರದ್ಧಯಾ ತಾನ್ ಗುರೂನ್ ಸಮಾರಾಧ್ಯ ಅಸ್ಮಾಕಂ ಜೀವನೆ ಶ್ರೇಯಃ ಪ್ರಾಪ್ನವಾಮ ಇತ್ಯುಕ್ತಾ ಅಸ್ಮಾದ್ ಭಾಷಣಾತ್ ವಿರಮಾಮಿ. ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ವಿವೇಕಿನಂ ಮಹಾಪ್ರಜ್ಞಂ ಧೈರ್ಯೌದಾರ್ಯ ಕ್ಷಮಾನಿಧಿಂ ಸದಾಭಿನವಪೂರ್ವಂತಂ ವಿದ್ಯಾತೀರ್ಥಗುರುಂ ಭಜೆ. ಚತುರ್ದಶಸು ವಿದ್ಯಾಸು ರಮತೆಯಾ ಸರಸ್ವತೀ ಸಾ ದೇವಿ ಕೃಪಯಾ ಯುಕ್ತಾ ಜಿಹ್ವಾ ಸಿದ್ಧಿಂ ಕರೋತು ಮೇ. ಆಶ್ವಯುಜ ಕೃಷ್ಣ ಚತುರ್ದಶಿಯ ದೀಪಾವಳಿಯ ಈ ಶುಭ ದಿವಸದಂದು ಶೃಂಗೇರಿ ದಕ್ಷಿಣಾಮ್ನಾಯ ಶಾರದಾಪೀಠದ ಅಧಿಪತಿಗಳಾಗಿದ್ದಂತಹ ಪರಮ ಪೂಜ್ಯ ಜಗದ್ಗುರು ಶ್ರೀಮದ್ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರ ಜಯಂತ್ಯುತ್ಸವದ ಇಂದಿನ ಈ ದಿವಸ ಅವರ ಸ್ಮರಣೆಯನ್ನು ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಈಗಾಗಲೇ ಸಭಾಧ್ಯಕ್ಷರು ಸಂಸ್ಕೃತದಲ್ಲಿ ಅವರ ಚರಿತ್ರೆಯನ್ನು ಅವರ ಉಪದೇಶಗಳನ್ನು ಅವರ ಸಾಧನೆಗಳನ್ನು ವರ್ಣಿಸಿದರು. ಆದರೆ ಅವರ ಸ್ಮರಣೆಯನ್ನು ನಾವು ಎಷ್ಟು ಮಾಡಿದರೂ ಸಾಲದು. ಅದು ಅಲ್ಲದೆ ಇಲ್ಲಿ ಸಂಸ್ಕೃತ ಅರ್ಥವಾಗದೆ ಇರುವಂತಹ ಸಣ್ಣ ಸಣ್ಣ ವಿದ್ಯಾರ್ಥಿಗಳಿದ್ದಾರೆ ಎಂಬ ಒಂದು ದೃಷ್ಟಿಯಿಂದ ಅಧ್ಯಕ್ಷರ ಆದೇಶದಂತೆ ಅನುಮತಿಯಂತೆ ಅವರ ಒಂದೆರಡು ವಿಷಯಗಳನ್ನು ನಾನು ಹೇಳಲಿಕ್ಕೆ ಉದ್ಯುಕ್ತನಾಗಿದ್ದೇನೆ. ನಾವು ದಿವಸ ವಿವೇಕಿನಂ ಮಹಾಪ್ರಜ್ಞಂ ಧೈರ್ಯೌದಾರ್ಯ ಕ್ಷಮಾನಿಧಿಂ ಎಂಬ ಒಂದು ಶ್ಲೋಕವನ್ನು ಹೇಳ್ತೇವೆ. ಆದರೆ ನಮ್ಮಲ್ಲಿ ಎಷ್ಟೋ ಜನರಿಗೆ ಅದರ ಅರ್ಥ ಏನೆಂಬುದಾಗಿ ತಿಳಿದಿಲ್ಲ. ಯಾಕೆ ಈ ಶ್ಲೋಕವನ್ನು ಹೇಳ್ತೇವೆ, ಗುರುಗಳ ಬಗ್ಗೆ ಈ ಶ್ಲೋಕದ ಒಂದು ಸಮನ್ವಯ ಹೇಗಾಗ್ತದೆ ಅಂತ ಕೇಳಿದರೆ, ಮೊದಲಿಗೆ ವಿವೇಕಿನಂ ಮಹಾಪ್ರಜ್ಞಂ ಎಂಬುದಾಗಿ ನಾವು ಹೇಳ್ತೇವೆ. ವಿವೇಕ ಅಂದರೆ ಏನು? ಆ ವಿವೇಕ ಉಳ್ಳವರೇ ವಿವೇಕಿಗಳು. ಹಾಗೆ ಮಹಾಪ್ರಜ್ಞಂ, ಅತ್ಯಂತ ಶ್ರೇಷ್ಠವಾದ ಪ್ರಜ್ಞೆ ಉಳ್ಳವರೇ ಆ ಮಹಾಪ್ರಾಜ್ಞರು ಅಂತ. ಹಾಗಿದ್ರೆ ವಿವೇಕ ಅಂದರೆ ಏನು, ಪ್ರಜ್ಞೆ ಅಂದರೆ ಏನು ಅಂತ ಕೇಳಿದರೆ, ಯಾವುದು ಸರಿ ಯಾವುದು ತಪ್ಪು ಅನ್ನುವಂತಹ ವಿಮರ್ಶೆಯನ್ನು ಮಾಡುವ ಸಾಮರ್ಥ್ಯ, ಅದು ವಿವೇಕ. ಯುಕ್ತಾಯುಕ್ತ ವಿವೇಕ ಅಂತ ಹೇಳ್ತೇವೆ, ಯಾವುದು ಯೋಗ್ಯ ಯಾವುದು ಅಯೋಗ್ಯ. ಹಾಗೆ ಯಾವುದು ಶ್ರೇಷ್ಠವಾಗಿರುವಂಥದ್ದು ಅನ್ನುವಂತಹ ಜ್ಞಾನ ನಮಗಿರಬೇಕು, ಇದೇ ಆ ವಿವೇಕ ಅಥವಾ ಪ್ರಜ್ಞೆ ಅಂತ ಹೇಳ್ಬೋದು. ನಮ್ಮ ಜಗದ್ಗುರುಗಳವರು ಅತ್ಯಂತ ಪ್ರಜ್ಞಾವಂತರು, ವಿವೇಕಿಗಳು ಅನ್ನೋದಕ್ಕೆ ಅದೆಷ್ಟು ದೃಷ್ಟಾಂತಗಳು ಅವರ ಜೀವನ ಚರಿತ್ರೆಯನ್ನು ನೋಡಿದಾಗ ನಮಗೆ ತಿಳಿದು ಬರ್ತದೆ. ಬಾಲ್ಯದಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಒಂದು ನಾವು ಎಲ್ಲ ಅನುಭವಿಸಿದ ವಿಷಯಗಳು, ದೊಡ್ಡವರಾದಮೇಲೆ ಏನಾಗಬೇಕು ಎಂಬುದಾಗಿ, ಈ ರೀತಿ ಗುರುಗಳ ಬಾಲ್ಯದಲ್ಲಿ ಒಂದು ಪ್ರಸಂಗ ಬಂದಾಗ ಒಬ್ಬೊಬ್ಬರು ನಾನು ಮಂತ್ರಿ ಆಗ್ತೇನೆ, ನಾನು ವೈದ್ಯ ಆಗ್ತೇನೆ, ನಾನು ವಕೀಲಿ ವೃತ್ತಿಯಲ್ಲಿ ಹೋಗ್ತೇನೆ, ಹೀಗೆ ಯೋಚನೆ ಮಾಡ್ತಾ ಇದ್ರು. ಒಬ್ಬೊಬ್ಬರು ಹೇಳ್ತಾ ಇದ್ದಾಗ ಆ ಶ್ರೀನಿವಾಸ ಅಂದರೆ ಜಗದ್ಗುರುಗಳವರ ಪೂರ್ವಾಶ್ರಮದ ಹೆಸರು, ಅವರು ಹೇಳಿದ್ರಂತೆ ನಾನು ಯಾವುದೋ ಸನ್ಯಾಸಿ ಆಗ್ತೇನೆ, ಸಾಧು ಆಗ್ತೇನೆ ಅಂತ. ನಾವು ಯೋಚನೆ ಮಾಡಬೇಕು, ನಮ್ಮ ಬಾಲ್ಯದಲ್ಲಿ ನಮಗೆ ಈ ರೀತಿಯಾದ ಒಂದು ಕಲ್ಪನೆಯೂ ಇರುವುದಿಲ್ಲ. ಆದರೆ ಜಗದ್ಗುರುಗಳವರಿಗೆ ಆ ಅಷ್ಟು ಸಣ್ಣ ಬಾಲ್ಯ ವಯಸ್ಸಿನಲ್ಲಿ ನಾನು ಸನ್ಯಾಸಿ ಆಗಬೇಕು ಅನ್ನುವಂತಹ ವಿವೇಕ, ಅದಕ್ಕೆ ಅವರಿಗೆ ವಿವೇಕಿ ಅಂತ ಹೇಳುವಂಥದ್ದು. ಎಲ್ಲರೂ ಕೇಳಿದ್ರಂತೆ, ಯಾಕಪ್ಪ ನೀನು ಸನ್ಯಾಸಿಯಾಗಿ ಏನು ಮಾಡ್ತೀನಿ ಅಂತ ಕೇಳಿದರೆ, ಎಲ್ಲರಿಗೂ ಒಂದು ಭಯ ಇರುತ್ತದೆ, ವೈದ್ಯರಿಗೆ ಇನ್ನೇನೋ ನಮಗೆ ಅಕಸ್ಮಾತ್ ರೋಗಿಗಳು ನಮ್ಮ ಹತ್ರ ಬಾರದೇ ಇದ್ದರೆ ಏನು ಮಾಡಬೇಕು, ನನಗೆ ಸಂಪಾದನೆ ಆಗದಿದ್ದರೆ ಏನು ಮಾಡಬೇಕು, ಅಥವಾ
ಇನ್ಯಾರೋ ಮಂತ್ರಿ ಆದವನಿಗೆ ನನಗೆ ನನ್ನ ಕೆಲಸ ಮಾಡಲಿಕ್ಕೆ ಆಗ್ತದೋ ಇಲ್ವೋ, ಜನರು ನನ್ನ ಹತ್ರ ಬರ್ತಾರೋ ಇಲ್ವೋ, ಅಥವಾ ಜನರ ಸಮಸ್ಯೆಯನ್ನು ನನಗೆ ಪರಿಹರಿಸಲಿಕ್ಕೆ ಆಗ್ತದೋ ಇಲ್ವೋ, ಈ ರೀತಿಯಾದ ಸಮಸ್ಯೆಗಳು ಭಯಗಳಿರುತ್ತದೆ. ಆದರೆ ಸನ್ಯಾಸಿ ಆದವನಿಗೆ ಯಾವುದೇ ಭಯ ಇಲ್ಲ. ಸನ್ಯಾಸ ಅಂದರೆ ಏನು ಅಂದರೆ ಎಲ್ಲವನ್ನು ತ್ಯಾಗ ಮಾಡುವಂಥದ್ದು. ಆದ್ದರಿಂದ ನಾನು ಸನ್ಯಾಸಿ ಆಗ್ತೇನೆ ಅಂತ ಅವರು ತೀರ್ಮಾನ ಮಾಡಿದರಂತೆ. ಅಷ್ಟು ಸಣ್ಣ ವಯಸ್ಸಿನಲ್ಲಿ ಆ ತರಹ ಒಂದು ವೈರಾಗ್ಯ ಅವರಿಗಿತ್ತು ಅಂತ ನಾವು ಇದರಿಂದ ತಿಳಿಯಬಹುದು. ಆಮೇಲೆ ಪ್ರತಿ ಶುಕ್ರವಾರ ಜಗದ್ಗುರುಗಳವರು ಶಾರದಾಂಬಾ ದೇವಾಲಯಕ್ಕೆ ದರ್ಶನ ಮಾಡುವಂಥದ್ದು ಪದ್ಧತಿ ಈಗಲೂ ನಾವು ನೋಡ್ತೇವೆ. ಅದೇ ರೀತಿ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರು ಶುಕ್ರವಾರ ಒಂದು ಬಾರಿ ದೇವಸ್ಥಾನಕ್ಕೆ ಹೋದ ಸಂದರ್ಭದಲ್ಲಿ, ಆಗ ಪಾಠಶಾಲೆ ಅಲ್ಲಿ ದೇವಾಲಯದ ಸಮೀಪದಲ್ಲಿತ್ತು, ಎಲ್ಲ ವಿದ್ಯಾರ್ಥಿಗಳಿದ್ದರು. ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಹತ್ರ ಕೇಳಿದ್ರಂತೆ, ನಿನ್ನ ಹೆಸರೇನಪ್ಪ ಅಂತ. ಎಲ್ಲ ವಿದ್ಯಾರ್ಥಿಗಳು ಅವರವರ ಹೆಸರನ್ನು ಹೇಳಿದರು. ಆಗ ಜಗದ್ಗುರುಗಳವರು ಕೇಳಿದ್ರಂತೆ, ಈ ಹೆಸರನ್ನು ನಿಮಗೆ ಯಾಕೆ ಇಟ್ಟಿದ್ದಾರೆ ಅಂತ. ಆದರೆ ಯಾಕೆ ಇಟ್ಟಿದ್ದಾರೆ ಎಂಬ ಪ್ರಶ್ನೆಗೆ ಯಾರ ಹತ್ರ ಉತ್ತರ ಇಲ್ಲ, ಹೆಸರೆಲ್ಲರೂ ಹೇಳಿದರು. ಆಗ ಶ್ರೀನಿವಾಸ ಹೇಳಿದಂತೆ, ಇಲ್ಲ, ಶ್ರೀನಿವಾಸ ಅನ್ನುವಂಥದ್ದು ದೇವರ ಹೆಸರು, ಆ ಮಹಾವಿಷ್ಣುವಿನ ಹೆಸರು. ಆದ್ದರಿಂದ ಶ್ರೀನಿವಾಸ ಅಂತ ನನ್ನನ್ನು ಕರೆಯುವ ನೆಪದಲ್ಲಿ ಎಲ್ಲರಿಗೂ ಒಂದು ದೇವರ ಸ್ಮರಣೆ ಆದ ಹಾಗೆ ಆಗಲಿ, ಅದಕ್ಕೋಸ್ಕರ ನಮ್ಮ ತಂದೆ ತಾಯಿ ಶ್ರೀನಿವಾಸ ಅಂತ ಹೆಸರಿಟ್ಟರು ಅಂತ. ಅಂದರೆ ಇದು ಆ ವಿವೇಕ ಪ್ರಜ್ಞೆ ಅನ್ನುವಂಥದ್ದು. ಅಷ್ಟು ಸಣ್ಣ ವಯಸ್ಸಿನಲ್ಲಿ ನಮಗೆ ಈ ಪ್ರಶ್ನೆ ಕೇಳಿದರೆ ಉತ್ತರ ಹೇಳಲಿಕ್ಕೆ ಬರೋದಿಲ್ಲ. ನಿಮ್ಗೆ ಯಾಕೆ ಈ ಹೆಸರಿಟ್ಟರು ಅಂತ ಕೇಳಿದರೆ ನಮಗೆ ಗೊತ್ತಿಲ್ಲ. ಅಂದರೆ ಇದರಲ್ಲಿ ನಮಗೊಂದು ಪಾಠ ಏನಂದರೆ, ನಾವು ಯಾವ ಹೆಸರನ್ನು ತಂದೆ ತಾಯಿಯರು ಮಕ್ಕಳಿಗೆ ಇಡ್ತಾರೋ, ಒಂದು ದೇವರ ಹೆಸರೋ ಒಂದು ಯಾವುದಾದ್ರೂ ಶ್ರೇಷ್ಠ ವ್ಯಕ್ತಿಯ ಹೆಸರೋ ಇರುತ್ತೆ, ಆದ್ದರಿಂದ ನಾವು ಆ ಹೆಸರನ್ನೇ ಕರೀಬೇಕು ಅಂತ ನಮಗೊಂದು ಪಾಠ. ನಾವೇನು ಮಾಡ್ತೇವೆ, ಒಳ್ಳೆಯ ಹೆಸರಿದ್ದರೆ ಅದನ್ನು ಬದಲಾಯಿಸಿ ತಿರುಚಿ ಇನ್ನೇನೋ ಕರಿತೇವೆ, ಅನರ್ಥಕವಾದ ಹೆಸರನ್ನು ಮಾಡಿ ನಾವು ಕರಿತೇವೆ. ಇದು ನಮ್ಮ ಸ್ವಭಾವ. ಅದು ಅಲ್ಲದೆ ಈಗ ನಾಮಕರಣವನ್ನು ಮಾಡುವಾಗ ನಮಗೆ ಇದೊಂದು ಪಾಠ. ನಾವು ಏನೇನೋ ಅರ್ಥ ಇಲ್ಲದೆ ಇರುವಂತಹ ಹೆಸರು, ಅದು ಏನು ಅರ್ಥ ಅಂತ ಯಾವ ನಿಮಗೆ ಕೋಶ ಡಿಕ್ಷನರಿ ಹುಡುಕಿದರೂ ಸಿಗುವುದಿಲ್ಲ, ಆ ಥರದ ಹೆಸರನ್ನು ನಾವು ಇಡ್ತೇವೆ. ಆದರೆ ಆ ಶ್ರೀನಿವಾಸ ಎಂಬ ಹೆಸರು ಯಾಕೆ ಇಟ್ಟರು ಅನ್ನುವಂತಹ ಉತ್ತರವನ್ನು ನಾವು ಕೇಳಿದಾಗ ನಮಗೆ ಅರ್ಥ ಆಗ್ತದೆ ಎಷ್ಟು ಒಂದು ಹೆಸರಿಗೆ ಮಹತ್ವ ಇದೆ. ಅದಕ್ಕೆ ಶಾಸ್ತ್ರದಲ್ಲಿ ನಾಮಕರಣ ವಿಚಾರದಲ್ಲಿ ಸುಮಾರು ಹೇಳ್ತಾರೆ ಇಂಥ ಇಂತಹ ಹೆಸರನ್ನು ಇಡಬೇಕು ಅಂತ. ಅದನ್ನೆಲ್ಲ ನೋಡಿದರೆ ನಾವು ನಾಮಕರಣ ಮಾಡದೆ ಸುಳ್ಳು, ಅಷ್ಟು ಮಟ್ಟಿಗೆ ಆ ನಾಮ ಹೆಸರಿಗೆ ಒಂದು ಪ್ರಾಶಸ್ತ್ಯವನ್ನು ಕೊಡ್ತಾರೆ ಶಾಸ್ತ್ರದಲ್ಲಿ. ತ್ರಿಪುರುಷಾನೂಕಂ ಅನರಿಪ್ರತಿಷ್ಠಿತಂ ಎಂಬುದಾಗಿ ಆ ಮೂರು ತಲೆಮಾರಿನಲ್ಲಿ ಪ್ರಸಿದ್ಧವಾಗಿರಬೇಕು, ಶತ್ರುವಿನ ಹೆಸರಾಗಿರಬಾರ್ದು, ಸಾಮಾನ್ಯ ಮನುಷ್ಯನ ಈ ರೀತಿ ಶಾಸ್ತ್ರಗಳಲ್ಲಿ ನಾಮಕರಣದ ವಿಷಯದಲ್ಲಿ ಅಷ್ಟು ಚಿಂತನೆ ಮಾಡ್ತಾರೆ. ಆದರೆ ನಾವು ಏನು ಮಾಡ್ತೇವೆ, ಒಳ್ಳೆಯ ಹೆಸರಿದ್ದರೆ ಅದನ್ನು ಬದಲಾಯಿಸಿ ಬೇರೇನೋ ಕರೀತೇವೆ, ರಾಮ ಅಂತ ಇದ್ದರೆ ಅದನ್ನೇನೇನೋ ಮಾಡಿ ಕರೀತೇವೆ. ಆದರೆ ಆ ಶ್ರೀನಿವಾಸನಿಗೆ ತನ್ನ ಹೆಸರು ಯಾಕೆ ಈ ರೀತಿಯಾಗಿ ಇಟ್ಟಿದ್ದಾರೆ ಎಂಬ ಕಲ್ಪನೆ ಆ ವಯಸ್ಸಿನಲ್ಲಿತ್ತು. ಆದ್ದರಿಂದ ನಾವು ಇನ್ನೊಬ್ಬರನ್ನು ಹೆಸರನ್ನು ಸಂಬೋಧನೆ ಮಾಡುವಾಗ ತುಂಬ ಜಾಗರೂಕರಾಗಿರಬೇಕು. ಅವನ ಏನು ಹೆಸರಿದೆ ಅದನ್ನು ನಾವು ಸರಿಯಾಗಿ ಕರೆದರೆ ಆ ದೇವರ ಸ್ಮರಣೆ ಆಗ್ತದೆ ಅಂತ ನಾವು ತಿಳ್ಕೊಳ್ಬೇಕು. ಇದು ನಮಗೊಂದು ಪಾಠ. ಹಾಗೆ ಚರ್ಚೆ ನಡೀತಿತ್ತಂತೆ, ಏನು ನೀವು ದೇವರನ್ನು ನೋಡಿದ್ದೀರಾ ಯಾರಾದರೂ, ಹಾಗಿದ್ರೆ ದೇವರು ಎಲ್ಲಿದ್ದಾನೆ, ದೇವರು ಇರಲಿಕ್ಕೆ ಹೇಗೆ ಸಾಧ್ಯ? ಯಾಕಂದರೆ ನಾವು ಈಗಿನ ಕಾಲದಲ್ಲಿ ಇಂತಹ ಪ್ರಶ್ನೆಗಳನ್ನು ಸುಮಾರು ಅನುಭವಿಸ್ತೇವೆ, ಎದುರಿಸ್ತೇವೆ. ಮಕ್ಕಳು ಇದನ್ನು ಖಂಡಿತವಾಗಿ ನಾವು ತಿಳ್ಕೊಳ್ಬೇಕು. ಆಗ ಅವನು ಹೇಳ್ತಾನಂತೆ ಆ ಬಾಲಕ, ಸರಿ ನಾವು ನೋಡದೇ ಇರುವಂಥದ್ದು ಹಾಗಾದರೆ ಇಲ್ಲ ಎಂಬುದಾಗಿ ನಿಮ್ಮ ತೀರ್ಮಾನವು? ಅದಕ್ಕೆ ಹೌದು, ಹಾಗಿದ್ರೆ ಆಗಿನ ಕಾಲ ಮುಂಬೈ ನಗರ ನಿನಗೆ ಗೊತ್ತಿದೆಯಾ? ಓ ಮುಂಬೈ ನಗರ ಗೊತ್ತು. ಅದು ಇದೆಯಾ? ಹೋ ಇದೆ ಇದೆ. ಹೇಗೆ ಗೊತ್ತು ನಿನಗೆ, ನೀನು ನೋಡಿದ್ಯಾ? ಇಲ್ಲ ನಾನು ನೋಡಿಲ್ಲ, ನೋಡಿದವರು ಸುಮಾರು ಜನ ಹೇಳಿದ್ದಾರೆ ಹೀಗೊಂದು ನಗರ ಉಂಟು ದೊಡ್ಡದು ಮುಂಬೈ ನಗರ ಅಂತ. ಹಾಗಿದ್ದರೆ ದೇವರೂ ಇದ್ದಾನೆ, ನಾವು ನೋಡದೇ ಇರಬಹುದು. ಆ ದೇವರನ್ನು ಸಾಕ್ಷಾತ್ಕರಿಸಿದಂತಹ ಎಷ್ಟೋ ಜನ ಋಷಿಗಳು, ಮಹಾತ್ಮರು, ಯೋಗಿಗಳು ಅದನ್ನು ಬರೆದಿಟ್ಟಿದ್ದಾರೆ. ಅದನ್ನೇ ಧರ್ಮಶಾಸ್ತ್ರಗಳಲ್ಲಿ ಪುರಾಣಗಳಲ್ಲಿ ಬರೆದಿರುವಂಥದ್ದು. ಸುಳ್ಳು ಸುಳ್ಳಾದ ಕಟ್ಟು ಕಥೆ ಅಲ್ಲ ಇದು. ಆದ್ದರಿಂದ ದೇವರು ಅನ್ನೋವನಿದ್ದಾನೆ ಎಂಬುದಾಗಿ ಅವರು ಉತ್ತರ ಹೇಳಿದರಂತೆ. ಅಂದರೆ ಈ ಥರದ ಒಂದು ವಿಷಯಗಳು ಬಾಲ್ಯದಿಂದ ಜಗದ್ಗುರುಗಳವರಿಗೆ
ಒಂದು ರಕ್ತಗತವಾದಂತಹ ಸ್ವಭಾವ ಎಂಬುದಾಗಿ ನಾವು ಹೇಳಬಹುದು. ಆದ್ದರಿಂದ ಇಂತಹ ವಿವೇಕಿಗಳಾಗಿದ್ದರಿಂದಲೇ ನಾವು ದಿವಸ ವಿವೇಕಿನಂ ಎಂಬುದಾಗಿ ಅವರ ಸ್ಮರಣೆಯನ್ನು ಮಾಡುವಂಥದ್ದು. ಹಾಗೆ ಧೈರ್ಯ, ಅವರಿಗೆ ಎಷ್ಟೊಂದು ಧೈರ್ಯ ಇತ್ತು ಅಂತ ಹೇಳಿದರೆ, ಧೈರ್ಯ ಅಂದ್ರೇನು ಅಂತ ಕೇಳಿದರೆ, ಮನಸ್ಸೋ ನಿರ್ವಿಕಾರತ್ವಂ ಧೈರ್ಯಂ ಸತ್ಸ್ವಪಿ ಹೇತುಷು ಎಂಬುದಾಗಿ ಹೇಳ್ತಾರೆ. ಮನಸ್ಸಿನ ಒಂದು ವಿಕಾರ ಆಗದೇ ಇರುವಂಥದ್ದು, ಕಾರಣ ಇದ್ದಾಗಲೂ ಸುಮ್ಮನೆ ಯಾರೋ ಹೆದರ್ಕೊಳ್ಳೋದಿಲ್ಲ, ಹಾಗಾದರೆ ಅಷ್ಟು ಧೈರ್ಯ ಇದೆಯಾ ಅಂದರೆ ಒಂದು ಪರೀಕ್ಷೆ ಆಯ್ತಂತೆ. ಅಮಾವಾಸ್ಯೆಯ ದಿವಸ ರಾತ್ರಿ ಒಂದು ಪರೀಕ್ಷೆ, ಅವರ ಧೈರ್ಯ ಪರೀಕ್ಷೆ. ಹುಡುಗರೆಲ್ಲ ಹೇಳಿದಾಗ ಅವರು ಒಪ್ಕೊಂಡ್ರು. ಏನು ಪರೀಕ್ಷೆ ಕೇಳಿದರೆ, ಸಮೀಪದಲ್ಲಿರುವ ಹೊಳೆಗೆ ರಾತ್ರಿ ಒಬ್ಬನೇ ಹೋಗಿ ಬರಬೇಕು, ಇದು ಪರೀಕ್ಷೆ. ಆ ಕಾಡು ಮಧ್ಯೆ, ತೋಟದ ಮಧ್ಯೆ ಇರುವ ಕೆರೆಗೆ ಹೋಗಿ ಬರಬೇಕು ಒಬ್ಬನೇ ಅಂತ. ಅದಕ್ಕೆ ಆ ಬಾಲಕ ಒಪ್ಕೊಂಡಂತೆ, ಆಯ್ತು ನಾನು ಹೋಗಿ ಬರ್ತೇನೆ ಅಂತ. ಅಮಾವಾಸ್ಯೆ ದಿವಸ ರಾತ್ರಿ ಮಧ್ಯರಾತ್ರಿ ಸಮಯದಲ್ಲಿ ಒಬ್ಬರೇ ಆ ಹೋಗಿ ಅಲ್ಲಿ ಹೋಗಿದ್ದಕ್ಕೆ ಸಾಕ್ಷಿಯಾಗಿ ತಮ್ಮ ಶಲ್ಯವನ್ನು, ಉತ್ತರೀಯವನ್ನು ಒದ್ದೆ ಮಾಡಿ ತಗೊಂಬಂದ್ರಂತೆ, ನೋಡು ನಾನು ಹೋಗಿ ಬಂದಿದ್ದೇನೆ ಅಂತ. ಅಂದರೆ ಇದೊಂದು ಸಣ್ಣ ದೃಷ್ಟಾಂತ ಅಷ್ಟೇ. ಅಂದರೆ ಅವರ ಮನಸ್ಸು ಎಷ್ಟು ದೃಢ, ಯಾಕಂದರೆ ನಾವು ರಾತ್ರಿ ಸುಮ್ಮನೆ ಕತ್ತಲೆಯಲ್ಲಿ ಹೋಗಲಿಕ್ಕೆ ಹೆದರ್ತೇವೆ. ಬೇಡ, ಮನೆಯಲ್ಲಿ ಕೂತಾಗ ನಮಗೆ ದೀಪ ಆರಿಹೋಯ್ತು ಅಂದರೆ ಹೆದರಿಕೆ ಆಗ್ತದೆ. ಆದರೆ ಅವರು ಆ ರಾತ್ರಿಯ ಸಂದರ್ಭದಲ್ಲಿ ಅಲ್ಲಿ ಕೆರೆಗೆ ಹೋಗಿ, ಅದು ಅಲ್ಲದೆ ಆ ಸಂದರ್ಭದಲ್ಲಿ ಅವರದ್ದೊಂದು ಪ್ರಜ್ಞೆ ಹೇಗಿತ್ತು, ನಾನು ಬಂದಿದ್ದೇನೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನೀರನ್ನು ಅದ್ದಿ ತಗೊಂಡು ಹೋಗಬೇಕು ಅನ್ನೋಷ್ಟಂತ. ನಾವು ಹೆದರಿಕೆಯಲ್ಲಿ ಏನು ಮಾಡ್ತೇವೆ ಅಂತ ನಮಗೆ ಗೊತ್ತಿರೋದಿಲ್ಲ. ಹಾಂ, ಅಷ್ಟು ಸಣ್ಣ 10 ವರ್ಷದ ಪ್ರಾಯದಲ್ಲಿ ನಾವೇನು ಮಾಡ್ತೇವೆ, ಆ ಹೆದರಿಕೆಯಲ್ಲಿ ಏನು ಒಟ್ಟು ಬಂದು ಹೋಗಿದ್ದೇವೆ ಅನ್ನೋದಕ್ಕೆ ಏನೋ ಮಾಡಿಬಿಡ್ತೇವೆ. ಅಂದರೆ ಏನು, ಅವರ ಮನಸ್ಸು ಅತ್ಯಂತ ನಿಶ್ಚಲವಾಗಿ ಪ್ರಶಾಂತವಾಗಿ ಆ ಸಂದರ್ಭದಲ್ಲೂ ಏನು ಮಾಡಬೇಕು ಅನ್ನುವ ಯೋಚನೆಯಲ್ಲಿತ್ತು. ಇಂತಹ ಒಂದು ಧೈರ್ಯ ಅವರದ್ದು. ಹಾಗೆ ಔದಾರ್ಯ, ಔದಾರ್ಯ ಅಂದರೆ ಏನೋ ದಾನ ಮಾಡಿ, ನಮ್ಮಲ್ಲಿರುವಂಥದ್ದನ್ನು ಏನೋ ನೀಡಿ ಆ ಹೃದಯ ವೈಶಾಲ್ಯ ತೋರಿಸಬೇಕು ಎಂಬುದಾಗಿಲ್ಲ. ಒಬ್ಬನ ಬಗ್ಗೆ ನಮಗೆ ಕರುಣೆ ಇದ್ದರೆ, ಅವನಿಗೆ ಆ ಸಂದರ್ಭದಲ್ಲಿ ಸಹಾಯ ಮಾಡಿದರೆ ಅದು ಔದಾರ್ಯ ಅಂತ ಹೇಳಬಹುದು. ಆದ್ದರಿಂದ ಜಗದ್ಗುರುಗಳವರು ಏನು ಮಾಡಿದರು, ನಾವು ಈಗಷ್ಟೇ ಕೇಳಿದೆವು, ಬೇಕಾದಷ್ಟು ಮಠದಲ್ಲಿ ವಸತಿ ಸಮುಚ್ಚಯಾದಿಗಳನ್ನು ಅವರು ಸನ್ಯಾಸಿಗಳಾದ ಮೇಲೆ, ಮಠಾಧಿಪತಿಗಳಾದ ಮೇಲೆ ಮಾಡಿ ಜನರಿಗೆ ಉಪಕಾರವನ್ನು ಮಾಡಿದರು ಎಂಬುದಾಗಿ. ಬಾಲ್ಯದಲ್ಲಿ ನಡೆದ ಒಂದು ಘಟನೆ, ಒಮ್ಮೆ ಏನಾಯಿತು, ಹುಡುಗರೆಲ್ಲ ಆಟ ಆಡ್ತಾ ಇರಬೇಕಾದ್ರೆ ಈ ಸಣ್ಣ ಸಣ್ಣ ಚಿಟ್ಟೆಗಳನ್ನು ಹಿಡಿದು ಅದರ ರೆಕ್ಕೆಯನ್ನು ಮುರಿತಿದ್ರಂತೆ, ಸುಮಾರು ಜನ ಮಾಡುವಂಥದ್ದು ಮಕ್ಕಳು. ಆದರೆ ಆ ಸಂದರ್ಭದಲ್ಲಿ ಈ ಶ್ರೀನಿವಾಸ ಬಾಲಕ ಏನು ಮಾಡಿದ, ಒಬ್ಬ ಆ ರೀತಿ ಮಾಡುವ ಹುಡುಗನ ಕೈಯನ್ನು ತಿರುಪಿ ಹಿಡ್ಕೊಂಡಂತೆ, ಅವ ಬೊಬ್ಬೆ ಹೊಡೆದಂತೆ ನೋವು ಅಂತ. ಆಗ ಗುರುಗಳು, ಆ ಬಾಲಕ ಶ್ರೀನಿವಾಸ ಹೇಳಿದಂತೆ, ನೋಡಪ್ಪ, ನಿನ್ನ ಕೈ ತಿರುಚಿದ್ರೆ ನಿಮಗೆ ನೋವಾಗ್ತದೆ, ಹಾಗೆಯೇ ಆ ಚಿಟ್ಟೆಗೂ ನೋವಾಗ್ತದೆ. ಹಾಗಾಗಿ ಅದರ ರೆಕ್ಕೆಯನ್ನು ಮುರಿಬೇಕಾದರೆ ನೀನು ಯೋಚನೆ ಮಾಡಬೇಕು, ನನ್ನ ಹಾಗೆ ಅದಕ್ಕೂ ನೋವಾಗ್ತದೆ ಅಂತ, ಅದರಿಂದ ಇನ್ಮೇಲೆ ಮಾಡಬೇಡ. ಈ ರೀತಿಯಾಗಿ ಅವರ ಒಂದು ಅವನನ್ನು ತಪ್ಪನ್ನು ತಿದ್ದುವ ಒಂದು ಧೈರ್ಯ, ಆ ಚಿಟ್ಟೆ ಮೇಲೆ ಇರುವಂತಹ ಒಂದು ಕರುಣೆ, ಇದು ಬಾಲ್ಯದಲ್ಲಿ ಅವರಿಗೆ ಕರಗತವಾಗಿತ್ತು. ಈ ರೀತಿಯಾಗಿ ಬಾಲ್ಯದಲ್ಲಿ ಅವರ ಒಂದು ಅನೇಕ ಪ್ರಸಂಗಗಳು ನಮಗೆ, ಅಂದರೆ ಇದು ನಮಗೂ ಸಹ ಪಾಠ. ಸುಮ್ಮನೆ ಯಾವುದೋ ಒಂದು ಕೀಟಕ್ಕೋ ಪ್ರಾಣಿಗೋ ಹಿಂಸೆ ನೀಡಬಾರದು ಎಂಬುದಾಗಿ ಅವರ ಚರಿತ್ರೆಯನ್ನು ತಿಳಿಯುವಾಗ ನಮಗೆ ಅರ್ಥ ಆಗ್ತದೆ. ಅಂದರೆ ಈ ಸಭೆಗಳನ್ನು, ಜಯಂತ್ಯುತ್ಸವ ಸಭೆಗಳನ್ನು ಮಾಡುವ ಉದ್ದೇಶವೇ ಇದು. ಈ ರೀತಿಯಾಗಿ ಅನೇಕ ವಿಷಯಗಳು ನಮಗೆ ಗೊತ್ತಿಲ್ಲದೆ ಇರುವಂಥದ್ದು ಈ ಸಭೆಗಳಲ್ಲಿ ನಮಗೆ ಗೊತ್ತಾಗ್ತದೆ. ಅಥವಾ ಈ ಸಂದರ್ಭದಲ್ಲಿ ನಮ್ಮ ಕೆಲವು ದುಷ್ಟ ಸ್ವಭಾವಗಳು, ದುರ್ಗುಣಗಳು ಬಿಡುವಂತಹ ಒಂದು ಅವಕಾಶ ನಮಗೆ ಇಂತಹ ಸಭೆಗಳಲ್ಲಿ ಉಂಟಾಗ್ತದೆ. ಈ ರೀತಿಯಾಗಿ ಜಗದ್ಗುರುಗಳವರ ಒಂದು ಮಹಾತ್ಮೆ ಎಷ್ಟು ಹೇಳಿದರೂ ಸಾಲದು. ಅದೇ ರೀತಿ ಕ್ಷಮಾನಿಧಿಂ, ಕ್ಷಮ ಅಂದರೆ ಆ ಒಂದು ಸಹನ ಶಕ್ತಿ, ಕಷ್ಟವನ್ನು ಸಹಿಸುವಂತಹ ಶಕ್ತಿ, ಕ್ಷಮೆ. ಒಂದು ಸಂದರ್ಭದಲ್ಲಿ ಏನಾಗ್ತದೆ ಕೇಳಿದರೆ, ಎಲ್ಲ ಹುಡುಗರನ್ನು ಒಬ್ಬರ ಮನೆಗೆ ಊಟಕ್ಕೆ ಕರೆದಿರ್ತಾರೆ. ಅಲ್ಲಿ ಅತ್ಯಂತ ಖಾರವಾದ ಊಟವನ್ನು ಬಡಿಸ್ತಾರೆ. ಅಂದರೆ ಪಾಪ ಅಮ್ಮನಿಗೆ ಮಾಡುವಾಗ ಗೊತ್ತಿಲ್ಲದೇನೋ ಸ್ವಲ್ಪ ಖಾರ ಜಾಸ್ತಿ ಆಗಿರ್ಬೋದು. ಅಲ್ಲಿದ್ದ ಹುಡುಗರೆಲ್ಲ ಕೂಗ್ಲಿಕ್ಕೆ ಶುರು ಮಾಡ್ತಾರೆ, ಅಯ್ಯೋ ಖಾರ ಖಾರ, ನೀರು ತನ್ನಿ ನೀರು ತನ್ನಿ, ತಿನ್ನಕ್ಕಾಗೋದಿಲ್ಲ ಅಂತ. ಅಲ್ಲಿ ಅಡಿಗೆ ಮಾಡಿ ಬಡಿಸಿದ ಆ ಗೃಹಿಣಿಗೆ ಬಹಳ ದುಃಖ ಆಗಿಬಿಡ್ತು. ಛೇ, ಇಷ್ಟು ಸಣ್ಣ ಮಕ್ಕಳಿಗೆ ತುಂಬ ಖಾರ ಆಯ್ತಲ್ಲ, ನಾನು ಏನು ಮಾಡಿಬಿಟ್ಟೆ ಅಂತ ಬಹಳ ದುಃಖಪಟ್ರಂತೆ.
ಆದರೆ ಆ ಶ್ರೀನಿವಾಸ ಮಾತ್ರ ಏನು ಮಾತನಾಡದೆ ಸುಮ್ಮನೆ ಅವರು ಬಡಿಸಿದ್ದನ್ನು ಸಂತೋಷದಿಂದ ತಿಂದು ಎದ್ದೋದ್ನಂತೆ. ಮರುದಿವಸ ಹುಡುಗರು ಮಾತಾಡ್ಕೊಳ್ಳುವಾಗ, ಅಲ್ಲ ಅಷ್ಟು ಖಾರ ಇತ್ತಲ್ಲಪ್ಪ, ನೀನು ಸುಮ್ಮನೆ ಊಟ ಮಾಡಿಕೊಂಡು ದೊಡ್ಡ ಸಂಭಾವಿತನ ಹಾಗೆ ಹೋದಿಯಲ್ಲ ಅಂತ ಕೇಳಿದ್ರಂತೆ. ಆಗ ಶ್ರೀನಿವಾಸ ಹೇಳಿದಂತೆ, ನೋಡಿ ಅವರು ಅಷ್ಟು ಪ್ರೀತಿಯಿಂದ ಕರೆದು ನಮಗೆ ಬಡಿಸಿದ್ದಾರೆ, ಆಗ ನಾವು ಅಯ್ಯೋ ಖಾರ ಇದು ತಿನ್ನಕ್ಕಾಗೋದಿಲ್ಲ ಅಂತ ಹೇಳಿ ಅವ್ರ ಮನಸ್ಸಿಗೆ ನೋವು ಮಾಡೋದು ಸರಿಯಲ್ಲ. ಖಾರ ಆದರೂ ಅದನ್ನು ಸಹಿಸಿಕೊಂಡು ನಾವು ತಿಂದು ಅವರಿಗೆ ಸಂತೋಷ ಆಗುವ ಹಾಗೆ ಮಾಡಬೇಕು, ಇಲ್ಲ ಅಮ್ಮ ಚೆನ್ನಾಗಿತ್ತು ಅಂತ ಹೇಳಿ ಬರಬೇಕು. ಇದು ಒಂದು ಪಾಠ ನಮಗೆ. ಯಾಕಂದರೆ ನಾವು ಕೆಲವೊಂದು ಸಂದರ್ಭದಲ್ಲಿ ನೋಡ್ತೇವೆ, ಯಾಕಂದರೆ ಈಗ ನಾವೇ ಅಡುಗೆ ಮಾಡಿರಬಹುದು ಅಥವಾ ನಮ್ಮ ಮನೆಯಲ್ಲಿ ಅಡುಗೆ ಮಾಡಿರಬಹುದು, ನಾವು ಅದನ್ನು ಹೇಗೋ ತಿಂತೇವೆ. ನಾವು ಅಡುಗೆ ಮಾಡಿದರೆ ಅಂತೂ ಓ ಭಾಳ ಚೆನ್ನಾಗಿದೆ ಅಂತ ನಾವೇ ಅಂದ್ಕೊಂಡು ತಿಂತೇವೆ. ಅದೇ ಇನ್ನೊಬ್ಬರು ಅಡುಗೆ ಮಾಡಿದಾಗ ನಾವು ತುಂಬ ಆಕ್ಷೇಪ ಮಾಡ್ತೇವೆ. ಇದು ನಮಗೆ ಪಾಠ. ಯಾಕಂದರೆ ಬೇರೆಯವರು ಅಡುಗೆ ಮಾಡಿದ ತಕ್ಷಣ ಅದು ಏನು ಮಾಡಿದರೂ, ಅವರು ಎಷ್ಟು ಹೇಗೆ ಮಾಡಿದರೂ ಅದು ಸರಿಯಾಗೋದಿಲ್ಲ ನಮಗೆ. ಅದಕ್ಕೆ ನಾವು ಸಾಧ್ಯವಾದಷ್ಟು ಮಟ್ಟಿಗೆ ಆಕ್ಷೇಪಗಳನ್ನು ಮಾಡದೆ ಏನೋ ಆ ಭಗವಂತನ ಅನುಗ್ರಹದಿಂದ ನಮಗೆ ಇವತ್ತು ಈ ಊಟ ಸಿಕ್ಕಿದೆ, ಈ ರೀತಿಯ ಇನ್ನೊಂದೇನೆಂದರೆ ನಮ್ಮ ಕರ್ಮಾನುಸಾರವಾಗಿಯೇ ನಮಗೆ ಸಿಗುವಂಥದ್ದು, ಆದ್ದರಿಂದ ಅದರಲ್ಲಿ ಸಂತೃಪ್ತಿ ಪಡುವಂಥದ್ದು ನಮ್ಮ ಸ್ವಭಾವವಾಗಿ ನಾವು ಬೆಳೆಸ್ಕೊಳ್ಬೇಕು. ಆಗ ಹುಡುಗರು ಕೇಳ್ತಾರಂತೆ, ಹಾಗಿದ್ರೆ ಎಷ್ಟು ಖಾರ ಇದ್ದರೂ ನೀನು ತಿಂತೀಯಾ? ಓ ತಿಂತೇನೆ ನಾನು, ಪರೀಕ್ಷೆ ಆಗಲಿ ಅಂತ ಹೇಳಿ ಯಾರೋ ಅಲ್ಲಿದ್ದ ಹುಡುಗರು ಒಂದಷ್ಟು ಮೆಣಸಿನಕಾಯಿ ತಂದು ಕೊಟ್ರಂತೆ, ತಿನ್ನು ಇದನ್ನು ಅಂತ. ಆಗ ಅವರು ಅದನ್ನು ತಿಂದು ಒಂದು ಚೂರು ನೀರು ಕುಡಿಯದೆ ಅಷ್ಟು ಸಹನೆಯಿಂದ ಜೀರ್ಣಿಸಿಕೊಂಡ್ರಂತೆ. ಅಂದರೆ ಮೆಣಸು ತಿನ್ನಬೇಕು ಅನ್ನುವಂಥಲ್ಲ, ಅಥವಾ ಏನು ಅಭಿಪ್ರಾಯ ಅಂದರೆ ಆ ದುಃಖದ ಸಹನೆ ಅನ್ನುವಂಥದ್ದು ನಮಗಿರಬೇಕು, ಕಷ್ಟಗಳನ್ನು ಸಹಿಸುವ ಸ್ವಭಾವ ನಮಗಿರಬೇಕು. ಆದ್ದರಿಂದಲೇ ಅವರಿಗೆ ಕ್ಷಮಾನಿಧಿಂ ಎಂಬಂತಹ ಹೆಸರನ್ನು ನಾವು ಹೇಳ್ತೇವೆ. ಆದ್ದರಿಂದ ಇದನ್ನೆಲ್ಲ ನಾವು ತಿಳ್ಕೊಂಡು ಈ ಶ್ಲೋಕವನ್ನು ಹೇಳಿದಾಗ ನಮಗೊಂದು ಫಲ ಸಿಗ್ತದೆ. ಇಲ್ಲಾಂದರೆ ಸುಮ್ಮನೆ ದಿವಸ ಶ್ಲೋಕ ಹೇಳೋದು, ಏನು ಅಂತ ಕೇಳಿದರೆ ಏನೂ ಗೊತ್ತಿಲ್ಲ. ಇಂತಹ ಬಾಲ್ಯದ ಅವಸ್ಥೆಯಲ್ಲಿದ್ದಂತಹವರು ನಮ್ಮ ಜಗದ್ಗುರುಗಳವರು. ಅಷ್ಟೊಳ್ಳದೆ ಅವರ ಪ್ರಜ್ಞಾಶಕ್ತಿ ಎಷ್ಟಿತ್ತು ಅಂದರೆ, ಅವರ ಉಪನಯನವಾದ ದಿವಸ ಏನಾಯಿತು ಅಂದರೆ, ಸಾಯಂಕಾಲ ಸಂಧ್ಯಾವಂದನೆ ಮಾಡಿಸುವ ಸಂದರ್ಭದಲ್ಲಿ ಪುರೋಹಿತರು ತಮ್ಮ ಮಗನನ್ನು ಕಳಿಸಿದ್ರಂತೆ ಸಂಧ್ಯಾವಂದನೆ ಮಾಡಿಸಲಿಕ್ಕೆ. ಪುರೋಹಿತರಿಗೆ ಏನೋ ಸಮಸ್ಯೆ ಆಯಿತು, ಬರಲಿಕ್ಕಾಗಲಿಲ್ಲ. ಅವರ ಮಗನನ್ನು ಸಂಧ್ಯಾವನ್ನು ಹೇಳ್ಕೊಡೋಕ್ಕೆ ಕಳಿಸಿದ್ರಂತೆ. ಈ ಶ್ರೀನಿವಾಸನಿಗೆ ಉಪನಯನ ಆಗಿದೆ ಮಧ್ಯಾಹ್ನ. ಆ ಉಪನಯನದ ಸಂದರ್ಭದಲ್ಲಿ ಒಂದು ಬಾರಿ ತಮ್ಮ ಗೋತ್ರ ಪ್ರವರವನ್ನು ಪುರೋಹಿತರು ಹೇಳಿಸ್ತಾರೆ. ಆಮೇಲೆ ಸಂಧ್ಯಾವಂದನೆ ಸಾಯಂಕಾಲ ಮಾಡುವ ಸಂದರ್ಭದಲ್ಲಿ ಏನಾಯಿತು, ಆ ಪುರೋಹಿತರ ಮಗ ಸಂಧ್ಯಾವಂದನೆ ಎಲ್ಲ ಸರಿಯಾಗಿ ಹೇಳಿಕೊಟ್ಟ. ಕೊನೆಯಲ್ಲಿ ತನ್ನ ಗೋತ್ರವನ್ನು ಹೇಳಬೇಕಾದರೆ ಒಬ್ಬೊಬ್ಬರಿಗೆ ಒಂದೊಂದು ಗೋತ್ರ ಇದೆ, ಪ್ರವರ ಇದೆ ಅನ್ನೋದು ಅವನಿಗೆ ಗೊತ್ತಿಲ್ಲ. ಅವನೇನು ಮಾಡಿಬಿಟ್ಟ, ತಾನು ದಿವಸ ಹೇಳುವಂತಹ ತನ್ನ ಗೋತ್ರ ಪ್ರವರಗಳನ್ನು ಆ ಹುಡುಗನಿಗೆ, ಬ್ರಹ್ಮಚಾರಿಗೆ, ವಟುವಿಗೆ ಹೇಳಿಕೊಟ್ಟ. ಆಗ ಶ್ರೀನಿವಾಸ ಹೇಳಿದಂತೆ, ಇಲ್ಲ ನೀವು ತಪ್ಪು ಹೇಳ್ಕೊಡ್ತಾ ಇದ್ದೀರಿ, ನೀನು ಬೆಳಿಗ್ಗೆ ನಮಗೆ ಪುರೋಹಿತರು ಹೇಳಿಕೊಟ್ಟ ಪ್ರವರವನ್ನು ಈಗ ಹೇಳ್ತಾ ಇಲ್ಲ, ನನಗೆ ಬೆಳಿಗ್ಗೆ ಪುರೋಹಿತರು ಬೇರೆ ಹೇಳ್ಕೊಟ್ಟಿದ್ದಾರೆ, ನೀನು ಬೇರೆ ಹೇಳ್ತಾ ಇದ್ದಿ ಅಂತ ಆ ಹೇಳ್ಕೊಡ್ಲಿಕ್ಕೆ ಬಂದ ಪುರೋಹಿತರ ಮಗನ ಹತ್ರ ಹೇಳಿದ್ರಂತೆ. ಇಲ್ಲಪ್ಪ ನಾನು ಸರಿಯಾಗಿ ಹೇಳ್ತಾ ಇದ್ದೇನೆ ಅಂತ ಇವನದ್ದು ವಾದ. ಇವರ ವಾದ ನೋಡಿ ಅಲ್ಲಿ ಒಬ್ಬರು ಪಂಡಿತರು ಯಾರೋ ಬಂದರು. ಅವ್ರು ಬಂದು, ಏನಪ್ಪ ಏನು ಗಲಾಟೆ ಮಾಡ್ತಾ ಇದ್ದೀರಿ ಅಂತ ಕೇಳುವಾಗ ವಿಷಯ ಅವ್ರಿಗೆ ಅರ್ಥ ಆಯಿತು. ಆವಾಗ ಅವ್ರು ಹೇಳಿದ್ರಂತೆ, ನೋಡು ನೀನು ಹೇಳ್ತಿರೋದು ಸರಿ ಇದೆ, ನಿನ್ನ ಗೋತ್ರವನ್ನು ನೀನು ಹೇಳ್ಕೊಡ್ತಾ ಇದ್ದೀಯ, ಅದು ತಪ್ಪಲ್ಲ. ಆದರೆ ಅವರದ್ದು ಕೌಂಡಿನ್ಯ ಗೋತ್ರ, ಅದಕ್ಕೆ ಬೇರೆ ಬೇರೆ ಒಬ್ಬೊಬ್ಬರು ಗೋತ್ರಕ್ಕೆ ಪ್ರವರಗಳು ಬೇರೆ ಬೇರೆ ರೀತಿ ಇರ್ತದೆ. ಆದ್ದರಿಂದ ಅವನ ಗೋತ್ರ ಅವನ ಪ್ರವರ ಬೇರೆ, ನೋಡು ಅವನದಕ್ಕೆ ಹೀಗೆ ಬರ್ತದೆ ಅಂತ ಅವ್ರು ಹೇಳ್ಕೊಟ್ರಂತೆ. ಅಂದರೆ ಇದರಲ್ಲಿ ನಾವು ಏನು ಯೋಚನೆ ಮಾಡಬೇಕು, ಮಧ್ಯಾಹ್ನ ಒಂದು ಬಾರಿ ಆ ಪುರೋಹಿತರು ಹೇಳ್ಕೊಟ್ಟ ಗೋತ್ರ ಪ್ರವರ ಆ ಮನಸ್ಸಿನ ವಟುವಿನ ಮನಸ್ಸಿನಲ್ಲಿ ಅಷ್ಟು ದೃಢವಾಗಿ ಕೂತಿದೆ. ಏನು ಅಂತ ಅವನಿಗೆ ಹೇಳಕ್ಬಾರದೇ ಇದ್ದರೂ, ನಂದು ಗೋತ್ರ ಪ್ರವರ ಇದು, ಬೆಳಿಗ್ಗೆ ಇದನ್ನು ಹೇಳ್ಕೊಟ್ಟಿದ್ದಾರೆ, ಈಗ ನೀನು ಹೇಳ್ತಿರೋದು ಅಲ್ಲ ಅನ್ನುವಂತಹ. ಯಾಕಂದರೆ ಆ ಉಪನಯನದ ದಿವಸ ನಾವು ಯೋಚನೆ ಮಾಡಿದ್ರೆ ನಮಗೆ ಗೊತ್ತಾಗ್ತದೆ, ನಮ್ಮ ಮನಸ್ಸು ಎಲ್ಲೆಲ್ಲೋ ಇರ್ತದೆ. ನಾವು ಯಾರು ಒಂದು ಎಂಟ್ರು ಬಂದಿದ್ದಾರೆ ಅಥವಾ ಇನ್ನೇನಾಗಿದೆ ಅಲ್ಲಿ, ಏನು ನಾವು ಆಟ ಆಡುವ ಅವಕಾಶ ಹೋಯ್ತಲ್ಲ, ಈ ಯೋಚನೆಯಲ್ಲಿ ಇರ್ತೇವೆ ಸಣ್ಣ ಮಕ್ಕಳು ಆ ಸಂದರ್ಭದಲ್ಲಿ. ಆದರೆ ಆ ಶ್ರೀನಿವಾಸನ ಒಂದು ಬುದ್ಧಿಶಕ್ತಿ, ಪ್ರಜ್ಞಾಶಕ್ತಿ ಹೇಗಿತ್ತು, ಮಧ್ಯಾಹ್ನ ಇದನ್ನೇ ನನಗೆ ಹೇಳ್ಕೊಟ್ಟಿದ್ದಾರೆ ಅನ್ನುವಂತಹ ದೃಢವಾದ ಒಂದು ಆ ಜ್ಞಾನ ಅವರಿಗಿತ್ತು. ಅಂತಹ ಒಂದು ಸಾಮರ್ಥ್ಯ ಉಳ್ಳವರು ನಮ್ಮ
ಜಗದ್ಗುರುಗಳವರು. ಅಂತಹ ಜಗದ್ಗುರುಗಳವರು ಜಗದ್ಗುರು ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳ ದರ್ಶನಕ್ಕಾಗಿ ಪೂರ್ವಾಶ್ರಮದಲ್ಲಿ ಬಂದರಂತೆ. ಶ್ರೀನಿವಾಸ ಬಂದಾಗ ಗುರುಗಳು ಕೇಳಿದ್ರಂತೆ, ಏನಪ್ಪ ನಿನಗೆ ಏನು ಪಾಠ ಆಗ್ತಾ ಇದೆ? ಇಲ್ಲ ನನಗೆ ನಳಚರಿತ್ರೆ ಪಾಠ ಆಗ್ತಾ ಇದೆ, ಅಂದರೆ ಕನ್ನಡದಲ್ಲಿ ತೆಲುಗಿನಲ್ಲಿ. ಸರಿ ನೀನು ಅದನ್ನು ಹೇಳು ಅಂತ ಹೇಳಿದಾಗ ಅವರು ಅದರ ಪದ್ಯಗಳನ್ನೆಲ್ಲ ಹೇಳಿ ಅದರ ಅರ್ಥವನ್ನು ಎಲ್ಲ ಹೇಳಿಬಿಟ್ರಂತೆ. ಅಷ್ಟು ಆ ಪ್ರಜ್ಞಾಶಕ್ತಿ ಅವರಿಗಿತ್ತು. ಆಗ ಜಗದ್ಗುರುಗಳು ಅತ್ಯಂತ ಸಂತೋಷದಿಂದ ಆ ಶ್ರೀನಿವಾಸ ಅನ್ನುವ ಬಾಲಕನಿಗೆ ಸನ್ಯಾಸವನ್ನು ನೀಡಿ ಶ್ರೀಮದ್ ಅಭಿನವ ವಿದ್ಯಾತೀರ್ಥ ಎಂಬ ಯೋಗಪಟ್ಟವನ್ನು ನೀಡಿ ಅನುಗ್ರಹ ಮಾಡಿ ಈ ಪೀಠದ ಅಧಿಪತಿಗಳನ್ನಾಗಿ ಮುಂದಕ್ಕೆ ಮಾಡಿದರು ಎಂಬುದಾಗಿ ಅವರ ಚರಿತ್ರೆಯಲ್ಲಿ ಬರುವಂತಹ ವಿಷಯ. ಆಮೇಲೆ ನಾವು ಈಗಷ್ಟೇ ಸಭಾಧ್ಯಕ್ಷರು ಹೇಳಿರುವಂತಹ ವಿಷಯ ಈಗಿನ ಕಾಲಕ್ಕೆ ಪ್ರಸ್ತುತವಾಗಿರುವಂಥದ್ದು. ಅದೆಷ್ಟೋ ಜನರಿಗೆ ಸಂದೇಹ ಬರ್ತದೆ, ಯಾಕೆ ನಮ್ಮ ಮತ ಇಷ್ಟು ಶ್ರೇಷ್ಠ, ಬೇರೆ ಮತವನ್ನು ಯಾಕೆ ನಾವು ಆಶ್ರಯಿಸಬಾರ್ದು? ಆಧುನಿಕ ಪ್ರಶ್ನೆಗಳು ನಮಗೆ ಎಷ್ಟೋ ಬರ್ತದೆ, ಆಧುನಿಕರು ಎಷ್ಟೋ ಪ್ರಶ್ನೆಗಳನ್ನು ಮಾಡ್ತಾರೆ, ಅದಕ್ಕೆ ಸರಿಯಾದ ಉತ್ತರವನ್ನು ಜಗದ್ಗುರುಗಳವರು ನೀಡುತ್ತಿದ್ದರು ಅಂತ. ಮೊದಲನೇದಾಗಿ ವಿಗ್ರಹಾರಾಧನೆ ಅಂತ ಹೇಳಿದರು. ವಿಗ್ರಹಾರಾಧನೆ ಯಾಕೆ ಮಾಡಬಾರ್ದು, ಯಾಕೆ ಮಾಡಬೇಕು? ಯಾಕಂದರೆ ಭಗವಂತ ಸರ್ವವ್ಯಾಪಿ ಅಂತ ನಿಮ್ಮ ವೇದಗಳಲ್ಲಿ ಉಪನಿಷತ್ತುಗಳಲ್ಲಿ ನೀವು ಹೇಳ್ತೀರಿ. ಹಾಗಿದ್ದರೆ ಈ ಒಂದು ಕಲ್ಲಿಗೆ ಪೂಜೆ ಮಾಡೋದು ಯಾಕೆ ಅಂತ ಯಾರೋ ಕೇಳಿದ್ದಕ್ಕೆ ಗುರುಗಳು ಹೇಳಿದ್ರಂತೆ, ಕಲ್ಲಿಗೆ ಪೂಜೆ ಮಾಡುವುದಲ್ಲ, ನಾವು ಆ ಕಲ್ಲಿನಲ್ಲಿ ದೇವರ ಆವಾಹನೆಯನ್ನು ಮಾಡಿ ದೇವರು ಅನ್ನುವ ಭಾವನೆಯಿಂದ ಪೂಜೆ ಮಾಡ್ತೇವೆ, ಕಲ್ಲು ಅನ್ನುವ ಭಾವನೆಯಿಂದ ಯಾರೂ ಪೂಜೆ ಮಾಡುವುದಿಲ್ಲ. ಹೇಗೆ ಒಂದು ಚಿತ್ರವನ್ನು ಇಟ್ಟುಕೊಂಡು ನಮ್ಮ ಅಪ್ಪ ಇವರನ್ನು ತೋರಿಸ್ತೇವೆ, ಈ ಚಿತ್ರ ನಿನ್ನ ಅಪ್ಪನ ಅಂತ ಕೇಳಿದರೆ ಅದಕ್ಕೆ ಉತ್ತರ ಇಲ್ಲ. ಅಂದರೆ ಏನು, ಆ ಭಾವನೆ ನಮಗೆ ಬರಲಿಕ್ಕೋಸ್ಕರ. ಯಾಕಂದರೆ ಒಂದು ವಿಷಯದ ಬಗ್ಗೆ ನೀನು ಧ್ಯಾನ ಮಾಡು ಅಂತ ಹೇಳಿದರೆ ಯಾವುದೋ ಒಂದು ವಿಷಯ ಇರಬೇಕು, ಏನೂ ಇಲ್ಲದೆ ನೀನು ಸುಮ್ಮನೆ ಧ್ಯಾನ ಮಾಡು. ಏನು ಧ್ಯಾನ, ಏನು ಯೋಚನೆ ಮಾಡಬಾರ್ದು. ಕೂತ್ಕ ಅಂದರೆ ಸಾಧ್ಯ ಇದೆಯಾ? ಅದು ಸಾಧ್ಯ ಇಲ್ಲದೆ ಇರೋ ಕೆಲಸ. ಆದ್ದರಿಂದ ಆ ನಿರ್ಗುಣವಾದ ಉಪಾಸನೆ ಅಂದರೆ ನಿರಾಕಾರ, ಆ ನಿರ್ಗುಣ ಮಾನಸ ಪೂಜೆ ಅಂತೆಲ್ಲ ಹೇಳ್ತೇವೆ, ಅದು ಯೋಗಿಗಳಿಗೆ ಮಾತ್ರ ಸಾಧ್ಯ, ನಮ್ಮಂಥವರಿಗೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಈ ವಿಗ್ರಹ ಆರಾಧನೆಯನ್ನು ಶುರು ಮಾಡಿದರು. ಇದನ್ನು ಜಗದ್ಗುರುಗಳವರು ಅವರಿಗೆ ಹೇಳಿದರಂತೆ. ಅದಕ್ಕೋಸ್ಕರ ಇರುವಂಥದ್ದು ಎಲ್ಲ. ಇನ್ನೂ ಒಂದೇನೆಂದರೆ, ಎಲ್ಲ ಕಡೆ ಭಗವಂತ ಇದ್ದಾನೆ ಅಂತ ಆದಮೇಲೆ ಈ ಶಿಲೆಯಲ್ಲೂ ಇದ್ದಾನೋ ಇಲ್ವಾ ಇನ್ನೊಂದು ಪ್ರಶ್ನೆ. ಹಾಗಿದ್ರೆ ಇಲ್ಲಿ ಪೂಜೆ ಮಾಡಿದ್ರಲ್ಲಿ ತಪ್ಪೇನು? ಎಲ್ಲ ಕಡೆ ಭಗವಂತ ಇದ್ದಾನೆ ಅಂದಮೇಲೆ ಈ ವಿಗ್ರಹದಲ್ಲೂ ಇದ್ದಾನೆ, ಅಂತಹ ವಿಗ್ರಹದಲ್ಲಿರುವ ಭಗವಂತನಿಗೆ ನಾನು ಪೂಜೆ ಮಾಡ್ತಾ ಇದ್ದೇನೆ. ಯಾಕಂದರೆ ಇಲ್ಲೆಲ್ಲೋ ಗಾಳಿಯಲ್ಲಿರುವ ಭಗವಂತ ನಮಗೆ ಕಾಣಿಸ್ತಾ ಇಲ್ಲ, ಇಲ್ಲಿ ಆ ವಿಗ್ರಹ ರೂಪದಲ್ಲಿ ಕಾಣಿಸ್ತಾ ಇದ್ದಾನೆ. ಆದ್ದರಿಂದ ಯಾಕಂದರೆ ಈಗ ನಾವು ಒಂದು ವಸ್ತುವನ್ನು ಮನಸ್ಸಿನಲ್ಲಿ ಕಲ್ಪನೆ ಮಾಡಬೇಕು ಅಂತಾರೆ ಒಂದು ರೂಪದಲ್ಲಿ ಮಾತ್ರ ಸಾಧ್ಯ. ಈಗ ಗಾಳಿ ಎಲ್ಲ ಕಡೆ ಇದೆ ಅಂದ ಮಾತ್ರಕ್ಕೆ ನಮ್ಮ ವಾಹನದ ಚಕ್ರದಲ್ಲಿ ಗಾಳಿ ಇಲ್ಲದೆ ವಾಹನ ಓಡುವುದಿಲ್ಲ. ಎಲ್ಲ ಕಡೆ ಗಾಳಿ ಇದೆಯಲ್ಲ, ಇಲ್ಲಿ ಯಾಕೆ ಗಾಳಿ ಬೇಕು? ಪ್ರತ್ಯೇಕವಾಗಿ ಚಕ್ರದಲ್ಲಿ ಯಾಕೆ ಗಾಳಿ ತುಂಬಿಸಬೇಕು ನಾವು? ಆದ್ದರಿಂದ ಹಾಗಾಗುವುದಿಲ್ಲ. ಎಲ್ಲ ಕಡೆ ಬೆಳಕಿದೆ ಅಂತ ಹೇಳಿ ನಮ್ಮ ವಾಹನದಲ್ಲಿ ಬೆಳಕು ಯಾಕೆ ಬೇಕು ಕೇಳಲಿಕ್ಕೆ ಆಗುವುದಿಲ್ಲ. ಹಾಗೆ ಎಲ್ಲ ಕಡೆ ದೇವರಿದ್ದರೂ ಒಂದು ಕಡೆ ಅವನನ್ನು ಆವಾಹನೆ ಮಾಡಿ ಅವನ ರೂಪವನ್ನು ಕಲ್ಪನೆ ಮಾಡಿ, ಅದಕ್ಕೋಸ್ಕರ ಧ್ಯಾನ ಶ್ಲೋಕಗಳೆಲ್ಲ ಇರುವಂಥದ್ದು. ಆ ಶಾಂತಂ ಪದ್ಮಾಸನಸ್ಥಂ ಎಂಬುದಾಗಿ ಆ ಪದ್ಮಾಸನ ಆರೂಢನಾಗಿದ್ದಾನೆ, ಆ ಹಿಮಾಲಯದಂತೆ ಬೆಳ್ಳಗಿದ್ದಾನೆ, ಇದೆಲ್ಲ ಯಾಕೆ? ಅಥವಾ ಯಾವುದೇ ಧ್ಯಾನ ಆಗಲಿ, ನಾವು ಮುಕ್ತ ಆವಿದ್ರು ಮಹೇಮ ನೀಲ ಧವಳ ಅಥವಾ ಶಾಂತಾಕಾರಂ ಭುಜಗ ಶಯನಂ, ಯಾಕಂದರೆ ಇದೆಲ್ಲ ಇರುವಂಥದ್ದು ಯಾಕೆ ಕೇಳಿದರೆ ಅವನ ಒಂದು ರೂಪದ ಕಲ್ಪನೆ ಬಂದರೆ ಆಗ ಅವನ ಧ್ಯಾನವನ್ನು ಮಾಡಲಿಕ್ಕೆ ಆಗ್ತದೆ. ಅದಕ್ಕೋಸ್ಕರ ಈ ಎಲ್ಲ ಧ್ಯಾನಗಳಿರುವಂಥದ್ದು. ಆದ್ದರಿಂದ ವಿಗ್ರಹಾರಾಧನೆ ಅನ್ನುವಂಥದ್ದು ಏನು ತಪ್ಪಲ್ಲ. ಇನ್ನೊಂದು ಸ್ವಾರಸ್ಯಕರವಾದ ವಿಷಯವನ್ನು ಅವರು ಹೇಳಿದರು ಏನಂದರೆ, ಅನ್ಯಧರ್ಮೀಯ ಯಾರೋ ಒಬ್ಬ ಬಂದು ಕೇಳ್ದ, ನಾವು ಇಲ್ಲಿ ನಮ್ಮ ಒಂದು ಮತವನ್ನು ಪ್ರಚಾರ ಮಾಡಲಿಕ್ಕೆ ಒಂದು ಆಶ್ರಮವನ್ನು ಅಥವಾ ಒಂದು ಏನೋ ಕಟ್ಕೊಳ್ತೇವೆ ಅಂತ. ಆಗ ಗುರುಗಳು ಕೇಳಿದರಂತೆ, ಹೌದು ಯಾಕೆ ನಿನ್ನ ಧರ್ಮವನ್ನು ಪ್ರಚಾರ ಮಾಡಬೇಕು, ನಿನ್ನ ಧರ್ಮ ಏನು ಅಂತಹ ಶ್ರೇಷ್ಠವಾಗಿರುವಂಥದ್ದು? ಅಂದರೆ ಅವನು ಹೇಳಿದಂತೆ, ಇಲ್ಲ ನಮ್ಮ ಧರ್ಮವನ್ನು ಆಶ್ರಯಣೆ ಮಾಡಿದವರಿಗೆ ಮಾತ್ರ ಸ್ವರ್ಗ ಸಿಗ್ತದೆ, ಒಳ್ಳೆಯ ಗತಿ ಸಿಗ್ತದೆ, ಬಾಕುಳಿದವರೆಲ್ಲ ನರಕಕ್ಕೆ ಹೋಗ್ತಾರೆ. ಆಗ ಗುರುಗಳು ಕೇಳಿದರಂತೆ, ಹೌದಪ್ಪ ನಿನ್ನ ಧರ್ಮವನ್ನು ಆಶ್ರಯಣೆ ಮಾಡಿದರೆ ನರಕ ಸ್ವರ್ಗ ಸಿಗ್ತದೆ, ನಿನ್ನ ಧರ್ಮ ಯಾವಾಗಿಂದ ಶುರುವಾಯಿತು ಅಂದರೆ ಏನೋ ಒಂದು 2000 ವರ್ಷ ಆಯಿತು ಶುರುವಾಗಿ. ಹಾಗಿದ್ರೆ ಅದಕ್ಕಿಂತ ಮುಂಚೆ ಜನರ ಕಥೆ ಏನು ಅಂದರೆ, ಇಲ್ಲ ಅವರೆಲ್ಲ ನರಕಕ್ಕೆ ಹೋಗ್ತಿದ್ರು. ಹಾಗಿದ್ರೆ ನಿನ್ನ ಧರ್ಮ ಬಂದು ದೊಡ್ಡ ಅಪಚಾರ ಆಯ್ತು ಈಗ. ಯಾಕೆ, ಈಗಿನ ಕಾನೂನುಗಳು ನಿಯಮಗಳೆಲ್ಲ ಹೇಗಿರ್ತದೆ ಕೋರ್ಟ್ ಕಚೇರಿಗಳಲ್ಲಿ ಅಂದರೆ, ಇವತ್ತು ಒಂದು ನಿಯಮ ಶುರುವಾದರೆ ಇವತ್ತಿನಿಂದ ಜಾರಿಯಾದ ನಿಯಮವನ್ನು ಪಾಲಿಸದೇ ಇದ್ದರೆ ಇನ್ನು ಮುಂದೆ ಶಿಕ್ಷೆ, ನಿನ್ನೆ ಆ ನಿಯಮ ಪಾಲಿಸದೇ ಇದ್ದರೆ ಅದಕ್ಕೆ ಶಿಕ್ಷೆ ಇಲ್ಲ.
ಹಾಗಿದ್ರೆ ನಿನ್ನ ಧರ್ಮ ಶುರುವಾಗುವುದಕ್ಕಿಂತ ಮುಂಚೆ ಇದ್ದ ಜನರಿಗೆ ನೀನು ಧರ್ಮದ ನಿಯಮವನ್ನು ಅನ್ವಯ ಮಾಡಿದ ಹಾಗಾಯಿತು, ಅವರು ನರಕ ಹೋಗ್ತಾರೆ ಅಂತ ಹೇಳಿದರೆ ಅನ್ಯಾಯ ಆಯಿತು. ಆಗ ಅವನಿಗೆ ಏನು ಹೇಳಬೇಕು ಗೊತ್ತಾಗದೆ, ಇಲ್ಲ ಇಲ್ಲ ಅವಾಗ ಸ್ವರ್ಗಕ್ಕೆ ಹೋಗ್ತಿದ್ರು ಹಾಗಿದ್ರೆ. ಆಗ ಗುರುಗಳು ಹೇಳಿದ್ರಂತೆ, ಹಾಗಿದ್ರೆ ನಿನ್ನ ಧರ್ಮ ಹುಟ್ಟುಕೊಂಡು ಇನ್ನೂ ದೊಡ್ಡ ಅನ್ಯಾಯ ಆಯಿತು, ಯಾಕಂದರೆ ಮೊದಲು ಸ್ವರ್ಗಕ್ಕೆ ಹೋಗ್ತಾ ಇದ್ದವರು ಈಗ ಕೆಲವರು ನರಕಕ್ಕೆ ಹೋಗುವಾಗಾಯಿತು, ನಿನ್ನ ಧರ್ಮವನ್ನು ಪಾಲನೆ ಮಾಡದೇ ಇದ್ದವರು. ಆವಾಗ ಅವನಿಗೇನು ಹೇಳಬೇಕು ಗೊತ್ತಾಗಲಿಲ್ಲ. ಈ ರೀತಿಯಾದಂತಹ ಒಂದು ಉತ್ತರಗಳನ್ನು ಹೇಳಿ ಜಗದ್ಗುರುಗಳವರು ಆ ಬೇರೆಯ ಮತದವರನ್ನು ಖಂಡಿಸಿ ಅದರಿಂದ, ಆದರೆ ನಿನ್ನ ಮತ ನೀನು ಬಿಡಬೇಕು ಅಂತ ಹೇಳಿಲ್ಲ. ಕೊನೆಗೂ ಅವರೇನು ಹೇಳಿದರು, ನಿನ್ನ ತಾಯಿ ನಿನಗೆ ಶ್ರೇಷ್ಠ, ನನ್ನ ತಾಯಿ ನನಗೆ ಶ್ರೇಷ್ಠ, ನನ್ನ ತಾಯಿಯೇ ಎಲ್ಲರಿಗೂ ಜಗತ್ತಿನಲ್ಲಿ ಶ್ರೇಷ್ಠ ಅನ್ನೋದು ತಪ್ಪು. ಎಷ್ಟು ಸುಂದರವಾಗಿ ಜಗದ್ಗುರುಗಳವರು ವರ್ಣನೆ ಮಾಡಿದರು ಅಂದರೆ ಅದು ಅವರಿಗೆ ಮಾತ್ರ ಸಾಧ್ಯ. ಹಾಗೆ ಕೆಲವರು ಬಂದು ಕೇಳಿದ್ರಂತೆ, ಸ್ವಾಮಿ ಈ ಧರ್ಮಶಾಸ್ತ್ರಗಳು, ಯಾಕಂದರೆ ಇದೆಲ್ಲ ಈಗಿನ ಕಾಲದಲ್ಲಿ ಬರುವ ಪ್ರಶ್ನೆಗಳು, ನಿಮ್ಮ ಹತ್ರ ಎಷ್ಟೋ ಜನ ಕೇಳಿರ್ಬೋದು, ಈ ಧರ್ಮಶಾಸ್ತ್ರ ಆಚರಣೆ ಎಲ್ಲ ಸಾಧ್ಯ ಉಂಟಾ, ಏನೇನೋ ತುಂಬ ಬರೀತಾರೆ, ಅದೆಲ್ಲ ಸಾಧ್ಯ ಇಲ್ಲದೇ ಇರೋ ಕೆಲಸ, ಇದನ್ನೆಲ್ಲ ಬದಲಾಯಿಸಬೇಕು. ನಮ್ಮ ಹತ್ರ ಎಷ್ಟೋ ಜನ ಬಂದು ಹೇಳಿದ್ದಾರೆ ಈ ಧರ್ಮಶಾಸ್ತ್ರವನ್ನೆಲ್ಲ ಬದಲಾಯಿಸಿಬಿಡಬೇಕು, ಋಷಿಗಳು ಯಾವುದೋ ಕಾಲದಲ್ಲಿ ಏನೋ ಬರೆದ್ರು ಅದನ್ನೆಲ್ಲ ಈಗ ಆಚರಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ತುಂಬ ಕಷ್ಟ ಇದೆ, ಅದರಿಂದ ಇದನ್ನೆಲ್ಲ ಬದಲಾಯಿಸಬೇಕು ಅಂತ ಹೀಗೆ ಗುರುಗಳ ಹತ್ರ ಯಾರೋ ಬಂದು ಕೇಳಿದ್ರಂತೆ. ಆಗ ಗುರುಗಳು ಹೇಳಿದ್ರಂತೆ, ನೋಡಪ್ಪ ಈಗ ನೀನು ಧರ್ಮಶಾಸ್ತ್ರ ಬದಲಾಯಿಸಬೇಕು ಅಂತ ಹೇಳ್ತಾ ಇದ್ದಿ, ಆದರೆ ಈ ಧರ್ಮಶಾಸ್ತ್ರಗಳನ್ನು ನನ್ನ ಹಾಗೆ ನಿನ್ನ ಹಾಗೆ ಇದ್ದವರು ಯಾರೋ ಮಾಡಿದ್ದಲ್ಲ, ತ್ರಿಕಾಲಜ್ಞಾನಿಗಳಾದ ಋಷಿಗಳು ಮಾಡಿದ್ದು, ಆಯಾಯ ಕಾಲಕ್ಕೆ ಬೇಕಾದ ರೀತಿಯಲ್ಲಿ ಧರ್ಮಶಾಸ್ತ್ರಗಳನ್ನು ಅವರು ಆವಾಗಲೇ ರಚನೆ ಮಾಡಿದ್ದಾರೆ. ಆದ್ದರಿಂದ ನಿನಗೆ ಎಷ್ಟು ಸಾಧ್ಯ ಉಂಟೋ ಅಷ್ಟು ಪಾಲನೆ ಮಾಡು, ಹಾಗೆಂದ ಮಾತ್ರಕ್ಕೆ ಅದನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಈ ಉದಾಹರಣೆಗೆ, ಯಾವುದೋ ಒಂದು ಕಚೇರಿಯಲ್ಲಿ ತುಂಬ ಲಂಚ ತಗೊಳ್ತಾರೆ ಎಲ್ಲರೂ, ಎಲ್ಲರಿಗೂ ಗೊತ್ತಿದೆ, ಹಾಗೆಂತ ಹೇಳ್ಕೊಂಡು ಆ ಲಂಚ ತಗೊಳ್ಳುವಂಥದ್ದು ಕಾನೂನು ಸಮ್ಮತ ಅಂತ ಮಾಡಲಿಕ್ಕೆ ಸಾಧ್ಯ ಉಂಟ? ಅದು ಅಪರಾಧವೇ. ಹಾಗೆ ನೀನೇನೋ ನಿನ್ನ ಧರ್ಮಾನುಷ್ಠಾನವನ್ನು ಮಾಡದೇ ಇದ್ದರೆ ಅದು ಅಪರಾಧವೇ, ಅದನ್ನು ಸರಿ ಅಂತ ಒಪ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದರೆ ನನಗೆ ಇಷ್ಟೇ ಮಾಡಲಿಕ್ಕಾಗೋದು, ಸರಿ ಅಷ್ಟೇ ಮಾಡು. ಅದಕ್ಕೆ ಅವರು ಹೇಳಿದ್ರಂತೆ, ಈಗ ಬೇರೆ ಬೇರೆ ಸಂದರ್ಭಗಳಲ್ಲಿ ನಮಗೆ ಹೊರ ರಾಜ್ಯಗಳಿಗೋ ದೂರ ದೂರ ಪ್ರಯಾಣಕ್ಕೆ ಹೋದಾಗ ನನಗೆ ಅನುಷ್ಠಾನ ಮಾಡಲಿಕ್ಕೆ ಆಗುವುದಿಲ್ಲ, ಸಂಧ್ಯಾ ವಂದನೆ ಮಾಡಲಿಕ್ಕೆ ಆಗುವುದಿಲ್ಲ, ವಾಹನದಲ್ಲಿ ಎರಡು ದಿವಸ ಹೋಗುವಾಗ ಮಾಡಲಿಕ್ಕೆ ಆಗುವುದಿಲ್ಲ, ಏನು ಮಾಡಬೇಕು? ಅದಕ್ಕೆ ಗುರುಗಳು ಹೇಳಿದ್ರಂತೆ, ಸರಿಯಪ್ಪ, ಸಾಧ್ಯವಾದರೆ ಅಲ್ಲೆಲ್ಲೋ ಹೊಳೆ ಹತ್ರವೋ ಎಲ್ಲಾದರೂ ವಾಹನ ನಿಲ್ಲಿಸಲಿಕ್ಕಾದರೆ ಮಾಡು, ಇಲ್ಲಾಂದರೆ ಮಾನಸಿಕವಾಗಿ ಸಂಧ್ಯಾ ವಂದನೆಯನ್ನು ಅನುಷ್ಠಾನವನ್ನು ಮಾಡು. ವಾಹನದಲ್ಲಿ ಕೂತಾಗ ನೀನು ಮನಸ್ಸಿನಲ್ಲಿ ಹೀಗೆ ಭಗವಂತನ ಧ್ಯಾನ ಮಾಡಲಿಕ್ಕೆ ಯಾರೇನು ತೊಂದರೆ ಮಾಡೋದಿಲ್ಲ ತಾನೆ? ಹಾಂ, ಏನೋ ನಿದ್ರೆ ಮಾಡ್ತಿದ್ದಾನೆ ಅಂತ ಅನ್ಕೋಬೋದು ಯಾರು, ಆದರೆ ನೀವು ಕಣ್ಣು ಮುಚ್ಚಿ ಧ್ಯಾನ ಮಾಡಲಿಕ್ಕೆ ಏನು ಸಮಸ್ಯೆ ಇಲ್ಲ. ಆದ್ದರಿಂದ ನೀನು ಅಲ್ಲಿ ಇಳಿದು ನಿನ್ನ ವಸ್ತ್ರವನ್ನೆಲ್ಲ ಬದಲಾಯಿಸಿ ಮಾಡಲೇಬೇಕು ಅಂತೇನಿಲ್ಲ. ಅಂದರೆ ಅದಕ್ಕೆ ಅವರು, ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್, ಈ ಸ್ವಲ್ಪವೇ ಧರ್ಮವಾದರೂ ಅದು ನಮ್ಮನ್ನು ದೊಡ್ಡ ಒಂದು ಭಯದಿಂದ ಕಾಪಾಡುತ್ತದೆ. ಆದರೆ ಧರ್ಮವನ್ನು ಬಿಟ್ಟುಬಿಡುವುದು ಅಥವಾ ಅದು ನಮಗೆ ಅನುಕೂಲವಾಗುವ ಅದನ್ನು ಬದಲಾಯಿಸುವುದು ಅದು ಸರಿಯಲ್ಲ. ಈ ರೀತಿಯಾಗಿ ಜಗದ್ಗುರುಗಳವರು ಉಪದೇಶವನ್ನು ಮಾಡ್ತಾರೆ. ಯಾಕಂದರೆ ಇದು ನಮಗೆ ಈಗ ಪ್ರಸ್ತುತ, ನಾವು ಏನು ಮಾಡ್ತೇವೆ ಅದೆಷ್ಟೋ, ಇವತ್ತು ಹೀಗಾಯಿತು, ಇವತ್ತು ಸಂಧ್ಯಾ ವಂದನೆ ಇಲ್ಲ ಅಥವಾ ಇವತ್ತು ಪೂಜೆ ಇಲ್ಲ, ನಮ್ಮ ಸ್ವಭಾವ. ಆದರೆ ನೀನು ಒಂದು ಗಂಟೆ ಪೂಜೆ ಮಾಡಲಿಕ್ಕಾಗದಿದ್ದರೆ 5 ನಿಮಿಷದಲ್ಲಿ ಮಾಡು, ಅದನ್ನು ಬಿಡ್ತೇನೆ ಅಂದರೆ ಸರಿಯಲ್ಲ. ಈ ರೀತಿಯಾಗಿ ಜಗದ್ಗುರುಗಳವರು ಅನೇಕ ರೀತಿಯ ಉಪದೇಶಗಳನ್ನು ಭಕ್ತರಿಗೆ ಮಾಡಿ ಅನುಗ್ರಹವನ್ನು ಮಾಡಿದರು. ಅದೇ ರೀತಿ ಇಂದಿಗೂ ಸಹ ನಾವು ಆ ಜಗದ್ಗುರುಗಳವರನ್ನು ದರ್ಶನ ಮಾಡದೇ ಇದ್ದರೂ ಸಹ ಅವರ ಸ್ವರೂಪರಾದಂತಹ ಜಗದ್ಗುರುಗಳವರನ್ನು ಇಂದು ನಾವು ದರ್ಶನ ಮಾಡ್ತಾ ಇದ್ದೇವೆ. ಅದರಿಂದ ಅವರ ಒಂದು ಉಪದೇಶದಂತೆ ನಾವು ನಡೆಯೋಣ. ಯಾಕಂದರೆ ಇಲ್ಲಿ ಕೂತ್ಕೊಂಡು ನಾನು ಹೇಳುವುದು ಸುಲಭ, ಅವರ ಉಪದೇಶಗಳನ್ನು ಆಚರಣೆ ಮಾಡೋಣ, ಎಲ್ಲ ಅವರ ನಿರ್ದೇಶನದಂತೆ ಪಾಲನೆ ಮಾಡೋಣ ಅಂತ. ಆದರೆ ಅದನ್ನು ಪಾಲನೆ ಮಾಡುವಾಗ ಅದೆಷ್ಟೋ ಕಷ್ಟಗಳಾಗ್ತವೆ, ನಮಗೂ ಒಮ್ಮೊಮ್ಮೆ ವ್ಯತ್ಯಾಸಗಳಾಗ್ತವೆ, ಆಗುವುದಿಲ್ಲ ಅಂತಲ್ಲ. ಆದರೆ ಅಂತಹ ಜಗದ್ಗುರುಗಳ ಉಪದೇಶವನ್ನು ಅರಿತುಕೊಂಡು ಅದರಂತೆ ನಡೆಯುವ ಒಂದು ಶಕ್ತಿಯನ್ನು ಜಗದ್ಗುರುಗಳು ನಮ್ಮೆಲ್ಲರಿಗೂ ಕರುಣಿಸಲಿ. ಈ ಒಂದು ಶುಭ ದಿವಸದಂದು ನಾವು ಅವರ ಸ್ಮರಣೆಯನ್ನು ಮಾಡುತ್ತಾ ನಾವು ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ಗುರುಗಳು ನಮಗೆ ಅನುಗ್ರಹವನ್ನು ಮಾಡಲಿ. ಅದಕ್ಕೆ ಬೇಕಾದಂತಹ ಒಂದು ಸೌಕರ್ಯಗಳನ್ನು ಸೌಭಾಗ್ಯಗಳನ್ನು ನಮಗೆ ಅನುಗ್ರಹಿಸಲಿ ಅಂತ ಪ್ರಾರ್ಥನೆ ಮಾಡ್ತಾ ಜಗದ್ಗುರುಗಳವರ ಈ ಜಯಂತಿಯ ದಿವಸದಂದು ಈ ಎರಡು ಮಾತುಗಳನ್ನು ಅವರ ಚರಣಾರವಿಂದಗಳಲ್ಲಿ ಸಮರ್ಪಣೆ ಮಾಡುತ್ತಾ
ಎಲ್ಲ ಹಿರಿಯರಿಗೆ ವಂದಿಸುತ್ತಾ ಎರಡು ಮಾತುಗಳಿಗೆ ವಿರಾಮವನ್ನು ಹೇಳ್ತಾ ಇದ್ದೆ. ಅಭಿನವೋ ಲೋಕಾನ್ ಸದಾ ಪಾಲಯನ್. ರಾಜಮೇವ ತೈರಾಪ್ರಾಯ ಲೋಕಾನ್ ಸದಾ ಪಾಲಯನ್.